नमस्ते प्रिय वीक्षकरिगेल्ला शुभ मुंजाने संख्या ज्योतिष नेर प्रसारद कार्यक्रमक्के तमगेल्लरिगू आत्मीयवाद स्वागत नानु निम्म विजय राज असतोम सद्गमय तमसोम ज्योतिर्गमय मृत्युर्म अमृतंगमय सत्यमेव जयते ओम शांति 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 ओम सायराम वीक्षकरे इवत्तिन कार्यक्रम प्रारंभ माडिबिडोण कळेद मूर दिन कार्यक्रम इरलिल्ल कार्यक्रम कोडलिक्के आगलिल्ल इवत्तु मत्ते कार्यक्रम आरंभ माडिबिडोण सोके सो इवत्तु एनु माडोण नावु मिथुन लग्नद बग्गे मातादिद्दे सो अदर बग्गे खंडित मातादतीनि बट नावु ईग एनु माडोण अंद्रे एल्लोंदु कडे गुरु महाराज चेंज आगिबिट्टिद्दारे राइट गुरु महाराजरु ईग मकर राशियिंद कुंभ राशिगे बंदिद्दारे ओंदु अप्राक्सिमेट्लि ओंदु 3 तिंगळ काल कुंभ राशियल्लि इर्तारे अल्वा कुंभ राशियल्लि अदरिंदागि याव राशियवरिगे गुरुबल ಇದೆ ಅಥವಾ ಏನಾಗುತ್ತೆ ಏನಾಗಲ್ಲ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ಕೊಡಲಿಕ್ಕೆ ನಾನಂತೂ ಪ್ರಯತ್ನ ಮಾಡ್ತೇನೆ. ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಜಾತಕದಲ್ಲಿ ಅದು ಹೇಗಪ್ಪ ಕೆಲಸ ಮಾಡ್ತೆ ಅಲ್ವಾ, ಅದು ರಾಶಿ ಮತ್ತು ಲಗ್ನದಿಂದ ಎರಡರಿಂದ ಕೂಡ, ಲಗ್ನದಿಂದಲೂ ಹೇಳ್ತೇನೆ ರಾಶಿಯಿಂದಲೂ ಹೇಳ್ತೇನೆ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅಥವಾ ರಾಶಿಯಿಂದ ನೋಡ್ಕೊಂಡು ಕೂಡ ಪರವಾಗಿಲ್ಲ, ಅದು ಕೂಡ ಬಹಳ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು, ಲಗ್ನದಿಂದ ನೋಡ್ಕೊಂಡು ಕೂಡ ಬಹಳ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ನಿಮ್ಮ ರಾಶಿ ಯಾವುದು, ಲಗ್ನ ಯಾವುದು ನಿಮಗೆ ಗೊತ್ತಿದ್ದರೆ ನಾನು ಹೇಳಿದಂಥ ವಿಚಾರಗಳು ಡೆಫಿನೆಟ್ ಆಗಿ ಪರ್ಫೆಕ್ಟಾಗಿ ನಿಮಗೆ ಅರ್ಥ ಆಗ್ತವೆ. ಒಂದು ವೇಳೆ ಅದು ಇಲ್ಲ ಅಂದರೆ ನಾನು ಕೂಡ ಏನು ಮಾಡುವಾಗಿಲ್ಲ ಅಂತ ಒಂದು ಪರಿಸ್ಥಿತಿ ಅಲ್ವಾ ರೈಟಾ. ಸೊ ಏನು ಮಾಡ, ಸೊ ಈಗ ಈ ಮೇಷರಾಶಿ ಮೇಷಲಗ್ನದವ್ರಿಗೆ ರೈಟ, ಮೇಷರಾಶಿ ಮೇಷಲಗ್ನದವ್ರಿಗೆ ಗುರು ಎಲ್ಲಿರ್ತಾನಪ್ಪ, ಆತ ಇಷ್ಟವರೆಗೆ ದಶಮ ಸ್ಥಾನದಲ್ಲಿದ್ದ ಮಕರ ರಾಶಿಯಲ್ಲಿ, ಈಗ ಆತ ಲಾಭಸ್ಥಾನಕ್ಕೆ ಬಂದುಬಿಟ್ಟಿದ್ದಾನೆ ರೈಟಾ. ಸೊ ಮೇಷರಾಶಿ ಮೇಷಲಗ್ನ ಓಕೆ. ಸೊ ಆತ ಇಲ್ಲಿ ಬಂದಿದ್ದಾನೆ ಮಕರ ಮಕರದಿಂದ ಕುಂಭರಾಶಿಗೆ ಬಂದಿದ್ದಾನೆ. ಕುಂಭರಾಶಿ ಅಂದ್ರೇನಪ್ಪ, ನಿಮ್ಮ ಜಾತಕದ 11ನೇ ಮನೆ ಅಲ್ವಾ, ನಿಮಗೆ ಅದು ಇನ್ಕಮನ್ನು ಕೊಡುವಂಥದ್ದು ಅಥವಾ ಲಾಭವನ್ನು ಕೊಡುವಂಥದ್ದು. ಇಲ್ಲಿದ್ದಾನೆ ನೋಡಿ ಗುರು ಓಕೆನಾ, ಇಲ್ಲಿ ಗುರು ಇದ್ದಾನೆ ಓಕೆ. ಇದು ಮೇಷಲಗ್ನ ಅಂತ ಇಟ್ಕೊಂಡಾಗ ಅಥವಾ ಮೇಷರಾಶಿ ಅಂತ ಇಟ್ಕೊಂಡಾಗ ಗುರು ಲಾಭಸ್ಥಾನಕ್ಕೆ ಬಂದುಬಿಟ್ಟಿದ್ದಾನೆ ರೈಟಾ. ಸೊ ಲಾಭಸ್ಥಾನದಲ್ಲಿ ಚಂದ್ರನ ಇವತ್ತಿನ ಮಟ್ಟಿಗೆ ಚಂದ್ರನ ಜೊತೆ ಕಾಂಬಿನೇಷನ್ ಇದ್ದಾನೆ. ಇದರ ಅಧಿಪತಿ ಬಂದು ಶನಿ ಏನು ಮಾಡ್ತಾನೆ, ತನ್ನಿಂದ 12ನೇ ಮನೆಯಲ್ಲಿ, ಇದರ ಅಧಿಪತಿ ಶನಿ, ಮತ್ತೊಬ್ಬ ಅಧಿಪತಿ ಇದ್ದಾನೆ ರಾಹು, ಆತ ಎರಡನೇ ಮನೆಯಲ್ಲಿ ಬಂದುಬಿಟ್ಟಿದ್ದಾನೆ. ಸೊ ಟೋಟಲ್ ಆಗಿ ಏನಾಗುತ್ತೆ, ಒಂದೇದಾಗಿ ನೋಡ್ಲಿಕ್ಕೆ ಹೋದರೆ ಎಲ್ಲೊಂದು ಕಡೆ ನಿಮ್ಮ ನಿಮಗೆ ಒಂದು ಕಾರ್ಯಕ್ಷೇತ್ರದಲ್ಲಿ ಏನು ಸಂಬಳದ ಬಗ್ಗೆ ನಿಮಗೆ ಇಷ್ಟವರೆಗೆ ಚಿಂತೆ ಇತ್ತು, ಸಂಬಳ ಸಾಕಾಗುವುದಿಲ್ಲ ಅಥವಾ ಸಂಬಳದ ವಿಚಾರದಲ್ಲಿ ಏನೋ ಪ್ರಾಬ್ಲಮ್ ಉಂಟು ಅಥವಾ ಸಂಬಳ ಜಾಸ್ತಿ ಆಗಿ, ಡೆಫಿನೆಟ್ ಆಗಿ ಆ ಒಂದು ಮನೋಕಾಮನೆ ಪೂರ್ತಿ ಆಗುವಂಥ ಸಾಧ್ಯತೆಗಳು, ಸಂಬಳ ಜಾಸ್ತಿ ಆಗ್ಬೋದು, ಇಂಕ್ರಿಮೆಂಟ್ ಆಗ್ಬೋದು, ಏನೋ ಒಂದು ವಿಚಾರದಲ್ಲಿ ನಿಮಗೆ ಬಹಳ ಪ್ರೊಸೀಡ್ ಆಗುವಂಥ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಅಂತೂ ಖಂಡಿತ ಇದೆ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ ಓಕೆ. ಒಂದನೇದಾಗಿ, ಎರಡನೇದಾಗಿ ಏನಾಗುತ್ತೆ, ಎಲ್ಲ ಇಚ್ಛೆಗಳು ಪೂರೈಕೆ ಆಗುವಂಥ ಸಂದರ್ಭ ಅಲ್ವಾ, ಎಲ್ಲ ಇಚ್ಛೆಗಳು ಕೂಡ ನಿಮಗೆ ಪೂರೈಸ್ಬೋದು, ನಿಮ್ಮ ಇಚ್ಛೆಗಳು ಪೂರೈಸ್ಬೋದು ಅಂತ ಕೂಡ ಇಂಡಿಕೇಷನ್ ಬರ್ತಾ ಉಂಟು. ಸೊ ಇದನ್ನು ಕೂಡ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆನಂತರ ಗುರು ಯಾರು ನಿಮ್ಮ ಜಾತಕಕ್ಕೆ, ಆತ ವ್ಯಯಾಧಿಪತಿ ಕೂಡ, ಆತ ಭಾಗ್ಯಾಧಿಪತಿ ಕೂಡ, ಭಾಗ್ಯಾಧಿಪತಿಯಾಗಿ ವ್ಯಯಾಧಿಪತಿಯಾಗಿ ಲಾಭಸ್ಥಾನದಲ್ಲಿದ್ದು ಕೂಡ ಪಂಚಮವನ್ನು ನೋಡ್ತಾ ಇದ್ದಾನೆ. ಸೊ ಏನಾಯ್ತು, ಅಲ್ಲಿ ಮಕ್ಕಳ ವಿಚಾರಗಳು ಕೂಡ ರಿಫ್ಲೆಕ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ಓಕೆ. ಈಗ ಮಕ್ಕಳ ವಿಚಾರದಲ್ಲಿ ನಿಮಗೆ ಅದರಲ್ಲೂ ಕೂಡ ಮೊದಲನೇ ಸಂತಾನದ ವಿಚಾರದಲ್ಲಿ ಏನೆಲ್ಲ ಸಮಸ್ಯೆ ಉಂಟು, ಅಥವಾ ಮೊದಲನೇ ಸಂತಾನದ ವಿಚಾರದಲ್ಲಿ ಮದುವೆಗೆ ಸಂಬಂಧ ವಿಚಾರಗಳಲ್ಲಿ ಏನು ಸಮಸ್ಯೆ ಉಂಟು, ಎಜುಕೇಷನ್ಗೆ ಸಂಬಂಧ ವಿಚಾರಗಳಲ್ಲಿ ಏನು ಸಮಸ್ಯೆ ಉಂಟು, ಆ ಸಮಸ್ಯೆಗಳು ಡೆಫಿನೆಟ್ ಆಗಿ ನಿವಾರಣೆ ಆಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಓಕೆನಾ. ಸೊ ಇದನ್ನು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿಂದ ಇದನ್ನು ನಾವು ನೋಡ್ಕೊಳ್ಬೇಕಾದ ಅಗತ್ಯ ಓಕೆ ರೈಟಾ. ಸೊ ಆನಂತರ ಮೇಷಲಗ್ನದವ್ರಿಗೆ ಏನಾಗುತ್ತೆ, ವಿಶೇಷವಾಗಿ ಗುರು ಲಾಭಸ್ಥಾನ ಅಲ್ವಾ, ಲಾಭಸ್ಥಾನ ಅಂದರೆ ಏನಾಗುತ್ತೆ, ಲಾಭಸ್ಥಾನದ ವಿಶೇಷ ರೀತಿಯಲ್ಲಿ ಲಾಭವನ್ನು ಕ್ರಿಯೇಟ್ ಮಾಡುವಂಥದ್ದು, ಲಾಭ ಕ್ರಿಯೇಟ್ ಮಾಡುತ್ತೆ ನಿಮಗೆ, ಅಥವಾ ನಿಮ್ಮ ಮನೋ ಇಚ್ಛೆಗಳು ಪೂರೈಕೆ ಆಗುತ್ತೆ. ಲಾಭಸ್ಥಾನದ ಅದಕ್ಕೆ ವಿಶೇಷ ರೀತಿಯ ಕೆಲವೆಲ್ಲ ಮಹತ್ವ ಇರುತ್ತೆ, ಅಂದರೆ ನಿಮ್ಮ ಗುರು ಹಿರಿಯರು ಅಥವಾ ನಿಮ್ಮ ಗುರು ಹಿರಿಯರು ಮಾಡಿದಂಥ ಆಸ್ತಿಪಾಸ್ತಿಗಳು ಅಲ್ವಾ, ಅನ್ನ ನಿಮಗಿಂತ ಮೊದಲೇ ಹುಟ್ಟಿದವರು, ನಿಮ್ಮ ಅಕ್ಕ, ನಿಮ್ಮ ಅಣ್ಣ, ನಿಮ್ಮ ಮನೋ ಇಚ್ಛೆ ಪೂರೈಕೆ ಆಗುವಂಥದ್ದು ಎಲ್ಲವೂ ಕೂಡ ಅಲ್ವಾ, ಎಲ್ಲವೂ ಕೂಡ ನಿಮ್ಮ 11ನೇ ಮನೆಯೇ. ಯಾವಾಗ ನಿಮ್ಮ 11ನೇ ಮನೆ, ಯಾವುದೇ ಒಂದು ಮ್ಯಾನಿಫೆಸ್ಟೇಷನ್ ಬೇಕಾದರೆ ನಿಮಗೆ 11ನೇ ಮನೆ ಕೆಲಸ ಮಾಡಿಲ್ಲ ಅಂತ ಮ್ಯಾನಿಫೆಸ್ಟೇಷನ್ ಇರಲ್ಲ ಓಕೆನಾ. 11ನೇ ಮನೆ ಕೆಲಸನೇ ಮಾಡಿಲ್ಲ, 11ನೇ ಮನೆಯಲ್ಲಿ 11ನೇ ಮನೆ ಅಧಿಪತಿಯಲ್ಲಿ ಒಂದು ಕಡೆ ಸಮಸ್ಯೆಯಲ್ಲಿದ್ದಾನೆ, ಅಥವಾ ಆಗ ನಿಮಗೆ ಮ್ಯಾನಿಫೆಸ್ಟೇಷನ್ ಅಂತ ಇರುವುದಿಲ್ಲ ಅಂತ ಒಂದು ಸಂದರ್ಭ ಕೂಡ ನಿರ್ಮಾಣ ಆಗಿರ್ತದೆ. ಬಟ್ ಈಗಿನ ಮಟ್ಟದಲ್ಲಿ ಒಂದು 3 ತಿಂಗಳ ಕಾಲ ನೀವು ನೋಡ್ಲಿಕ್ಕೆ ಹೋದರೆ ಎಲ್ಲೊಂದು ಕಡೆ ಮೇಷಲಗ್ನ ಮೇಷರಾಶಿಯವರಿಗೆ ಗುರು ಲಾಭಸ್ಥಾನದಲ್ಲಿ ಬಂದಿರುವುದರಿಂದ ಎಲ್ಲ ವಿಚಾರದ ಒಂದು ಮ್ಯಾನಿಫೆಸ್ಟೇಷನ್ ಅದು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಯಾಕಂದರೆ ಗುರು ಯಾರು, ಆತಲ್ಲ ಆತ ಭಾಗ್ಯಾಧಿಪತಿ ಅಲ್ವಾ, ಭಾಗ್ಯಾಧಿಪತಿಯಾಗಿ ನಿಮ್ಮ 11ನೇ ಮನೆಯಲ್ಲಿದ್ದಾನೆ, ಪಂಚಮವನ್ನು ನೋಡ್ತಾ ಇದ್ದಾನೆ. ಸೊ ಏನಾಗುತ್ತೆ, ಮಕ್ಕಳ ವಿಚಾರದಲ್ಲಿ ಆಬ್ಸ್ಟಕಲ್ಸ್ ದೂರ ಆಗುತ್ತೆ, ಅಥವಾ ಮಕ್ಕಳೀಗ ರೀಸೆಂಟ್ ಮದುವೆ ಆಗಿರೋ ಮಕ್ಕಳಾಗಬೇಕಂದ್ರೆ ಖಂಡಿತವಾಗಿ ಮಕ್ಕಳಾಗುವಂಥ ಯೋಗ ಭಾಗ್ಯ ಅದರ ಮುಖಾಂತರ ಕ್ರಿಯೇಟ್ ಆಗಿದೆ. ಅದರ ಜೊತೆಗೆ ವಿಶೇಷ ರೀತಿಯಲ್ಲಿ ನಿಮಗೆ ಗುರು ಹಿರಿಯರ ಆಸ್ತಿ ಏನಾದರೂ ಬರಬೇಕು, ಅನ್ಸೆಸ್ಟರ್ ಪ್ರಾಪರ್ಟಿ, ಅದರ ಬಗ್ಗೆ ಏನೋ ಚಿಂತೆ, ಆ ಚಿಂತೆಗಳು ಕೂಡ ಮಾಯ ಆಗಿ ನಿಮಗೆ ಅದರಲ್ಲಿ ಕೂಡ ಒಂದು ಒಳ್ಳೆ ರಿಸಲ್ಟ್ ಬರುವಂಥ ಯೋಗ ಭಾಗ್ಯ ತೀರಾ ಜಾಸ್ತಿ. ಇನ್ನು ಯಾರೆಲ್ಲ ಒಂದು ಕೆಲಸಕ್ಕೆ ಸಂಬಂಧಪಟ್ಟಂತೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಕಾರ್ಯಕ್ಷೇತ್ರಕ್ಕೆ ಸಂಬಂಧ ಪ್ರಯತ್ನ, ಅವರಿಗೆ ಕೆಲಸ ಸಿಗುವಂಥ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ. ಸೊ ಅದನ್ನು ಕೂಡ ಅವ್ರು ಖಂಡಿತ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಉಂಟು ಅಂತ ಹೇಳಿದ್ರೆ ಇಷ್ಟೆಲ್ಲ ನೋಡಿ. ಇದು ಗುರು ಯಾವಾಗ ಜಾಸ್ತಿ ಕೆಲಸ ಮಾಡಿದ್ರೆ, ನಿಮ್ಮ ಜಾತಕದಲ್ಲಿ 32-39 ರನ್ನಿಂಗ್ ಆಗ್ತೊಂಡು ಅಥವಾ ಗುರು ದೇಶ ಗುರು ಭುಕ್ತಿ ನಡೀತಾ ಉಂಟು, ಆ ಸಂದರ್ಭದಲ್ಲಿ ಗುರು ಪ್ರಾಮಿನೆಂಟ್ ಆಗಿ ರಿಸಲ್ಟನ್ನು ಕೊಡ್ತಾನೆ, ಅಥವಾ ಒಂದು ವೇಳೆ ಗುರುವಿಗೆ ಕನೆಕ್ಷನೇ ಬಂದಿಲ್ಲ, ಬೇರೆ ಗ್ರಹಗಳು ಕೆಲಸ ಮಾಡ್ತವೆ ಅಂದರೆ ಈ ಒಂದು ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಯ ಉಂಟಾಗುವಂಥ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ ಓಕೆನಾ. ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇನ್ನೇನಾಗುತ್ತೆ ಹೇಳಿಕೊಡ್ತೇನೆ, ಕರೆಯಲ್ಲಿದ್ದಾರೆ ಜಸ್ಟ್ ಮಾತಾಡಬೇಡ. ಹಲೋ ಹಲೋ ನಮಸ್ಕಾರ ಗುಜಿ ಸರ್. ನಮಸ್ತೆ, ಯಾರು ಮಾತಾಡ್ತಿದ್ದೀರಿ ಸರ್? ಇಲ್ಲಿಂದ ಜಯಪ್ರಕಾಶ್, ಮಂಗಳೂರಿಂದ. ಸರ್, ಯಾರ ಬಗ್ಗೆ ತಿಳ್ಕೋಬೇಕು? ನನ್ನ ಬಗ್ಗೆ. ನಿಮ್ಮ ಹುಟ್ಟಿದ ದಿನಾಂಕ? 25/4/1973, ಮಕರ ರಾಶಿ, ಉತ್ತರ ಶಾಡ. ಸಮಯ ಹೇಳಿ ಸರ್.
24 4 1973 ಸಮಯ ಹೇಳಿ ಸರ್ ಸಮಯ ಹುಟ್ಟಿದ ಸಮಯ ಬೆಳಿಗ್ಗೆ 7 ಹುಟ್ಟಿದಲ್ಲಿ ಸರ್ ತಾವು ಮಂಗಳೂರು ಜಸ್ಟ್ ವೇಟ್ ಸರ್ ಓಕೆ ನಿಮ್ಮ ಜಾತಕ ಬಂದು ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಜಾತಕ ಸರಿನಾ ಓಕೆ 40-49 ರನ್ನಿಂಗ್ ಆಗ್ತಾ ಉಂಟು ಈಗ ಅಲ್ವಾ 42-49 ರನ್ನಿಂಗ್ ಆಗ್ತಾ ಉಂಟು ಗುರುದಶೆ ಶುಕ್ರಭುಕ್ತಿ ನಡೀತಾ ಉಂಟು ನೋಡಿ ಏನಾಗಿದೆ ಗುರುದಶೆ ಶುಕ್ರಭುಕ್ತಿ ನೋಡಿ ಸರ್ ಇದರ ಈಗ ನಿಮಗೆ ಈ ಗುರುದಶೆ ಶುಕ್ರಭುಕ್ತಿ ಏನಪ್ಪ ಆತ ರಿಸಲ್ಟ್ ಏನು ಪ್ರೊಡ್ಯೂಸ್ ಮಾಡ್ತಾನೆ ಅದರ ಬಗ್ಗೆ ಜಸ್ಟ್ ತಿಳ್ಕೊಳ್ಳಿ ನೀವು ಈಗ ನಿಮಗೆ 48 ರನ್ನಿಂಗ್ ಆಗ್ತಾ ಉಂಟು ಈ ಸಂದರ್ಭದಲ್ಲಿ ಗುರುದಶೆ ಶುಕ್ರಭುಕ್ತಿ ನಡೆಯುವಾಗ ನಿಮಗೆ ಎಲ್ಲೋ ಒಂದು ಕಡೆ ಒಂದು ಮನೆ ಮಾಡುವಂಥ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ ರೈಟಾ ಒಂದು ಮನೆ ಮಾಡುವ ವಿಶೇಷವಾಗಿ ಮನೆ ಮಾಡುವಂಥ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ ಸರ್ ಅದರ ಬಗ್ಗೆ ಏನಾದರೂ ಇಷ್ಟವರೆಗೆ ಪ್ರೊಸೀಡ್ ಆಗಿದ್ದರೆ ಹೇಳಿ ಸರ್ ನನಗೆ ಮನೆ ಕಟ್ಟಿ ಆಗಿದೆ ನನಗೆ ಸೊ ಯಾವಾಗ ಕಟ್ಟಿದೆ ಹೇಳಿ 43 ನಂತರ ವರ್ಷ ಆಯ್ತು ಸರಿ ಕರೆಕ್ಟ್ ತಾನೇ ಓಕೆ ಸೊ ಅದೊಂದು ಮೇಜರ್ ರಿಸಲ್ಟ್ ಅಂದ್ರೆ ಮನೆ ಕಟ್ಟುವಂತದ್ದು ಮನೆ ಕಟ್ಟುವಂತ ಒಂದು ಮೇಜರ್ ರಿಸಲ್ಟ್ ಅಂತ ಇರ್ತದೆ ಅದು ಆಲ್ರೆಡಿ ನಿಮಗೆ ಆಗಿದೆ ಓಕೆ ಈಗ 48 ರನ್ನಿಂಗ್ ಆಗ್ತಾ 48 ರನ್ನಿಂಗ್ ಆದಾಗ ಏನಪ್ಪಾಗಿದೆ ಜಸ್ಟ್ ವೇಟ್ ಹೇಳ್ಕೊಡ್ತೇನೆ ನಿಮಗೆ 48 ಓಕೆ 48 ಕುಜ ಓಕೆ ಕಾರ್ಯಕ್ಷೇತ್ರ ಕಾರ್ಯಕ್ಷೇತ್ರ ಇಲ್ಲಿ ಇನ್ಫ್ಲುಯೆನ್ಸ್ ಆಗ್ತಾವ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಅದೇನೋ ಒಂದು ಚೇಂಜಸ್ ಬೇಕು ಅಥವಾ ಅದೇನೋ ಒಂದು ತೊಂದರೆ ಅಥವಾ ಅದೇನೋ ನೋವನ್ನು ಇಟ್ಕೊಂಡು ಇರ್ತೀರಾ ನೀವು ಅಂತ ಒಂದು ಪ್ರಶ್ನೆ ಇರ್ತದೆ ಏನು ತಿಳ್ಕೊಳ್ಬೇಕು ಸರ್ ಹೇಳಿಬಿಡಿ ಅದೇ ಅದೇ ಪ್ರಶ್ನೆ ಅಂದ್ರೆ ಹಣಕಾಸಿನ ವಿಚಾರ ಅಲ್ವಾ ಓಕೆ ಕರೆಕ್ಟ್ ಅದು ಯಾಕಂದ್ರೆ ಇಲ್ಲಿ ಏನಾಗುತ್ತೆ ಯಾವಾಗ ನಿಮ್ಮ ಜಾತಕದಲ್ಲಿ ಈ ವರ್ಷದ ಮಟ್ಟಿಗೆ ಕುಜ ವಿಶೇಷ ರೀತಿಯಲ್ಲಿ ಮಂಗಳ ಕೆಲಸ ಮಾಡ್ತಾನೆ ಮಂಗಳ ಕೆಲಸ ಮಾಡುವಾಗ ಏನಾಗುತ್ತೆ ಮಂಗಳ ಇರುವುದು ಶನಿಯ ಕ್ಷೇತ್ರದಲ್ಲಿ ಶನಿ ಇದ್ದಾನೆ ಎರಡನೇ ಮನೆಯಲ್ಲಿ ಓಕೆ ಇಲ್ಲಿ ದ್ವಿತೀಯದಲ್ಲಿ ಬಂದು ಸೇರ್ಕೊಂಡು ಅದಕ್ಕೋಸ್ಕರ ಹಣಕಾಸಿನ ವಿಚಾರ ಸಾಮಾನ್ಯವಾಗಿ ಇಂತ ಕೊಟ್ಟೆ ಕೊಡ್ತಾನೆ ಬಟ್ ಒಂದೊಂದು ನೆನಪಿಟ್ಕೊಳ್ಳಿ ಈ ಜಾತಕಕ್ಕೆ ಸಂಬಂಧಪಟ್ಟಂತೆ ನಿಮಗೆ 43 ಹಿಡಿದು 49 ಕೂಡ ತುಂಬಾ ಒಳ್ಳೆ ಪೀರಿಯಡ್ ಅಂತ ಕೂಡ ಇಲ್ಲ ಮನೆ ಕಟ್ಟೊಂದು ಯೋಗವನ್ನು ಮಾತ್ರ ಕೊಟ್ಟಿದ್ದಾನೆ ಅದು ಬಿಟ್ಟರೆ ಬೇರೆ ಎಲ್ಲ ಕಡೆಗೂ ಸ್ಟ್ರಗಲ್ ಮಾಡಬೇಕನ್ನ ಅನಿವಾರ್ಯತೆಯನ್ನು ಕೂಡ ಆತ ಕೊಟ್ಟೆ ಕೊಡ್ತಾನೆ ಅದರ ಜೊತೆಗೆ ಎರಡನೇ ಮೇಲೆ ಶನಿ ಇರೋದ್ರಿಂದ ಹಣಕಾಸಿನಲ್ಲಿ ವೇರಿಯೇಷನ್ ಇರುತ್ತೆ ನಾನು ಮೊದಲೇ ಹೇಳಿದ್ದೇನೆ ಹಣಕಾಸನ್ನು ಉಳಿಸಬೇಕಾದ ಏನು ಟೆಕ್ನಿಕ್ ಉಂಟು ಯೂಸ್ ಮಾಡಬೇಕಂತ ಹೇಳಿದ್ದೇನೆ ದಯವಿಟ್ಟು ನನ್ನ ಹಿಂದಿನ ಎಪಿಸೋಡನ್ನು ನೋಡ್ಕೊಳ್ಳಿ ಅಲ್ಲಿ ಕೆಲವು ಟೆಕ್ನಿಕ್ಸ್ ಇದೆ ಆ ಟೆಕ್ನಿಕ್ಸನ್ನು ಉಪಯೋಗ ಮಾಡಿ ಡೆಫಿನೆಟ್ ಆಗಿ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಲ್ವಾ ಖಂಡಿತ ನಿಮಗೆ ಆ ಒಂದು ಹಣಕಾಸು ಉಳಿಸುವಂಥ ಟೆಕ್ನಿಕ್ ಗೊತ್ತಾದರೆ ಸಾಕು ನೀವು ಅಂತ ಹಣಕಾಸು ಉಳಿಸಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಿ ಒಳ್ಳೇದಾಗಲಿ ಸರ್ ಓಕೆನಾ ಓಕೆ ಒಳ್ಳೇದಾಗಲಿ ಸರ್ ಹೋಗಿ ಬನ್ನಿ ಕರೆ ಮಾಡೋದಕ್ಕೆ ತುಂಬ ಧನ್ಯವಾದಗಳು ನಿಮಗೆ ರೈಟಾ ಸೊ ಕೆಲವೊಮ್ಮೆ ಏನಾಗುತ್ತೆ ಒಂದು ದಶಾಭಕ್ತಿ ನಡೆಯುವಾಗ ಒಂದು ಮೇಜರ್ ಆದಂಥ ರಿಸಲ್ಟ್ ಅಂತ ಇರ್ತದೆ ಅಲ್ಲ ಮೇಜರ್ ರಿಸಲ್ಟ್ ಈ ಮೇಜರ್ ರಿಸಲ್ಟ್ ಹೀಗೇನೆ ಇರ್ತದೆ ಸೊ ಆ ರೀತಿ ಅಲ್ವಾ ಮೇಜರ್ ರಿಸಲ್ಟ್ ಇದ್ದದ್ದು ಆಗಿ ಹೋಗಿದೆ ಓಕೆ ಏನು ಹಣಕಾಸಿನ ವಿಚಾರ ಯಾರಿಗೆ ಚಿಂತೆ ಇಲ್ಲ ಹೇಳಿ ಅಲ್ವಾ ಯಾರಿಗೆ ಗೊತ್ತಿಲ್ಲ ಅಲ್ವಾ ಎಲ್ಲರಿಗೂ ಕೂಡ ಹಣಕಾಸು ನಿಲ್ಲುವುದಿಲ್ಲ ಅದು ಇದು ಅನ್ನೋ ಸಮಸ್ಯೆನೇ ಎಲ್ಲರಿಗೂ ಕೂಡ ಆ ಲೆಕ್ಕದ ಮಟ್ಟಿಗೆ ನೋಡ್ಲಿಕ್ಕೆ ಹೋದ್ರೆ ಬಟ್ ನಾನು ಹೇಳುವುದಾದ್ರೆ ಅದರಲ್ಲಿ ಚಿಂತೆ ಮಾಡ್ಕೊಳ್ಳೋದು ಅಗತ್ಯಲ್ಲ ಇದರ ಹಿಂದಿನ ಎಪಿಸೋಡಲ್ಲಿ ನಾನು ಅದಕ್ಕೆ ಕೆಲವೆಲ್ಲ ಟೆಕ್ನಿಕ್ ಹೇಳಿಕೊಟ್ಟಿದ್ದೇನೆ ಹಣಕಾಸು ಉಳಿಸಬೇಕು ಅದು ಏನಪ್ಪ ಮಾಡಬೇಕು ಅಂತ ಸೊ ಅದನ್ನು ನೀವೇನಾದ್ರು ಮಾಡ್ಕೊಂಡಾಗ ಅದು ಬಹಳ ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಡಬಲ್ಲದು ಓಕೆ ಈಗ ಮೇಷಲಗ್ನಕ್ಕೆ ಸಂಬಂಧಪಟ್ಟಿದೆ ಗೊತ್ತಾಯ್ತು ನಿಮಗೆ ಮೇಷಲಗ್ನಕ್ಕೆ ಸಂಬಂಧಪಟ್ಟಂತೆ ಏನಪ್ಪ ರಿಸಲ್ಟ್ ಬರುತ್ತೆ ರೈಟಾ ಮೇಷಲಗ್ನ ಓಕೆ ಮೇಷಲಗ್ನಕ್ಕೆ ಸಂಬಂಧಪಟ್ಟಂತೆ ಗುರು ಎಲ್ಲಿದ್ದಾನೆ ಗುರು ಲಾಭಸ್ಥಾನದಲ್ಲಿ ಬಂದ್ಬಿಟ್ಟಿದೆ ಹಾಗಾದ್ರೆ ಎಲ್ಲ ಮನೋಇಚ್ಛೆಗಳು ಪೂರೈಕೆ ಆಗ್ತಾ ಇದೆ ಇಂಡಿಕೇಶನ್ ಇದೆ ಭೂಮಿ ವಿಚಾರದ ಮನೆ ವಿಚಾರದಲ್ಲಿ ಏನಾದರೂ ಪ್ರೊಸೀಡ್ ಆಗಬೇಕಾದ್ರೆ ಅದಕ್ಕೆ ಬೇಕಾದಂತೆ ಆತ ಒಂದು ಅನುಕೂಲತೆಯನ್ನು ನಿಮಗೆ ಖಂಡಿತ ಒದಗಿಸಿಕೊಡ್ತಾನೆ ಅಥವಾ ಮಕ್ಕಳ ವಿಚಾರದಲ್ಲಿದ್ದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾನೆ ಆನಂತರ ಆತ ಗುರು ಏನು ಮಾಡ್ತಾನೆ ತನ್ನ 5ನೇ ದೃಷ್ಟಿಯಿಂದ 3ನೇ ಮನೆಯನ್ನು ನೋಡ್ತಾ ಇದ್ದಾನೆ 3ನೇ ಮನೆಯಲ್ಲಿ ಇದ್ದಂಥ ಆಬ್ಸ್ಟಕಲ್ಸ್ ಅಂದರೆ ನಿಮಗೆ ಕೆಲವರಿಗೆಲ್ಲ ಪೇಪರ್ ವರ್ಕ್ ಆಗಿರುವುದಿಲ್ಲ ಕೆಲವರಿಗೆಲ್ಲ ಅವರ ಒಡಹುಟ್ಟಿದವ್ರ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ ಅಂತಹ ಒಂದು ತೊಂದರೆಗಳನ್ನು ಆತ ಡೆಫಿನೆಟ್ ಆಗಿ ನಿವಾರಣೆ ಮಾಡಬಲ್ಲ ಆನಂತರ ಆತ 9ನೇ ದೃಷ್ಟಿಯಿಂದ ಏನು ಮಾಡ್ತಾನೆ ಆತ ಸಪ್ತಮ ಸ್ಥಾನವನ್ನು ನೋಡ್ತಾ ಇದ್ದೀನಿ ಇಲ್ಲಿ ಸಪ್ತಮದ ಭಾವವನ್ನು ನೋಡ್ತಾ ಇದ್ದೀನಿ ಸೊ ಸಪ್ತಮದ ಭಾವವನ್ನು ನೋಡಿದಾಗ ಏನಾಗುತ್ತೆ ಎಲ್ಲೊಂದು ಕಡೆ ಮದುವೆಯಲ್ಲಿ ಇರತಕ್ಕಂಥ ಆಬ್ಸ್ಟಕಲ್ಸ್ ಏನು ಅಥವಾ ಮದುವೆ ಆಗಲಿಕ್ಕೆ ಬೇಕಾಗಿ ಏನೆಲ್ಲ ಬೇಕು ನಿಮಗೆ ಅಥವಾ ಮದುವೆ ಆಗಲಿಕ್ಕೆ ಬೇಕಾಗಿ ಸಪೋರ್ಟ್ ಮಾಡ್ತಾನೆ ಅಥವಾ ಮದುವೆ ಆಗಿ ಅಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಉಂಟು ಅಂತಾದರೆ ಅದು ಆಬ್ಸ್ಟಕಲ್ಸನ್ನು ಆತ ಡೆಫಿನೆಟ್ ಆಗಿ ದೂರ ಮಾಡಬಲ್ಲ ಡೆಫಿನೆಟ್ ಆಗಿ ಒಂದು ಏನೋ ಒಂದು ಸಮಸ್ಯೆಯನ್ನು ಮುಕ್ತರನ್ನಾಗಿ ಮಾಡಬಲ್ಲ ಬಹಳ ಒಳ್ಳೆ ರಿಸಲ್ಟನ್ನು ಕ್ರಿಯೇಟ್ ಮಾಡು ಅಂದರೆ ನಿಮ್ಮ ಒಡಹುಟ್ಟಿದವ್ರ ಜೊತೆಗೆ ಇದ್ದಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ದೂರ ಆಗುತ್ತೆ ಆನಂತರ ಪೇಪರ್ ವರ್ಕ್ ಬಾಕಿ ಇದ್ದರೆ ಪೇಪರ್ ವರ್ಕ್ ಆಗುತ್ತೆ ನಿಮಗೆ ಪ್ರಯಾಣ ಮಾಡಲಿಕ್ಕೆ ಇದ್ದರೆ ಪ್ರಯಾಣ ಮಾಡಲಿಕ್ಕೆ ಆಗುತ್ತೆ ನಿಮಗೆ ಎಲ್ಲ ರೀತಿಯಲ್ಲಿ ಕೂಡ ಒಂದು ಒಳ್ಳೆ ರಿಸಲ್ಟನ್ನು ಕೊಡ್ತಾನೆ ಅದರ ಜೊತೆಗೆ ಈ ಮೇಷಲಗ್ನದವರಿಗೆ ಹೊಸ ಮೊಬೈಲನ್ನು ಖರೀದಿ ಮಾಡ್ತಾರೆ 3 ಒಳಗಡೆ ಒಳ್ಳೆ ಮೊಬೈಲನ್ನು ಖರೀದಿ ಮಾಡ್ತಾರೆ ಅಲ್ವಾ ಕಮ್ಯುನಿಕೇಷನ್ ಡಿವೈಸನ್ನು ಹೊಸ್ತು ತಗೊಳ್ತೀರಿ ಅಂದರೆ ಇಂಡಿಕೇಶನ್ ಇದೆ ಅದಂತೂ ತಗೊಂಡೇ ತಗೊಳ್ತೀರಾ ಅದರ ಜೊತೆಗೆ ಮಕ್ಕಳ ವಿಚಾರದಲ್ಲಿ ಇದ್ದಂಥದ್ದು ಸ್ನೇಹಿತರ ವಿಚಾರದಲ್ಲಿ ಇದ್ದಂಥದ್ದು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಇದ್ದಂಥ ಅಬ್ಸ್ಟಕಲ್ಸನ್ನು ಆತ ದೂರ ಮಾಡಬಲ್ಲ ಅಂತ ಇಂಡಿಕೇಶನ್ ಇದೆ ಖಂಡಿತ ಅದಕ್ಕೆ ಬೇಕಾದ ಪ್ರಯತ್ನ ಮಾಡಿ ಆನಂತರ ಮದುವೆ ಆಗದವರಿಗೆ ಮದುವೆ ಯೋಗ ಅಥವಾ ಮದುವೆ ಆಗಿ ಕೂಡ ಅವರಿಗೆ ಸ್ಟ್ರಗಲ್ ಉಂಟು ಅಂತಾದರೆ ಆ ಸ್ಟ್ರಗಲನ್ನು ಆತ ದೂರ ಮಾಡಬಲ್ಲ ಹಾಗಾದರೆ ಮೇಷಲಗ್ನದವರಿಗೆ ಈ ಒಂದು ಗುರು ಬಹಳ ಫೇವರೇಬಲ್ ಆದ ರಿಸಲ್ಟನ್ನು ಡೆಫಿನೆಟ್ ಆಗಿ ಆತ ಕೊಡುವ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಹೇಳ್ತೇನೆ ಅದರ ಜೊತೆಗೆ ಏನಾಗುತ್ತೆ ಗುರು ಧನಿಷ್ಠ ನಕ್ಷತ್ರ ಹೋಗ್ತಾ ಇದ್ರೆ ಈಗ ಗೋಚರವನ್ನೇ ನಾನು ತೆಗೆದುಕೊಳ್ಳುವುದಾದ್ರೆ ಗುರು ಧನಿಷ್ಠ ನಕ್ಷತ್ರ ಹೋಗ್ತಾ ಇದ್ದಾನೆ ನಕ್ಷತ್ರಾಧಿಪತಿ ರಾಹು ಜೊತೆಗೆ ಎರಡನೇ ಮನೆಯಲ್ಲಿ ಕಾಂಬಿನೇಷನ್ನಲ್ಲಿದ್ದಾನೆ ಇದರಲ್ಲಿ ಕುಜ ಯಾರು ಕುಜ ಬಂದು ಈ ಜಾತಕಕ್ಕೆ ಆತ ನಿಮ್ಮ ಲಗ್ನಾಧಿಪತಿ ಕೂಡ ಅಷ್ಟಮಾಧಿಪತಿ ಹಾಗಾದರೆ ಇನ್ಹೆರಿಟೆನ್ಸಲ್ಲಿ ಬರುವಂತಹ ಒಂದು ಏನು ಪ್ರಾಪರ್ಟಿ ಇರ್ಬೋದು ಅಥವಾ ಜ್ಯುವೆಲ್ರಿ ಇರ್ಬೋದು ಅಥವಾ ಹಣಕಾಸು ಇರ್ಬೋದು ಅದರ ಬಗ್ಗೆ ಬಹಳ ಚಿಂತೆ ಉಂಟಾಗುತ್ತೆ ಮತ್ತು ಅದರ ಬಗ್ಗೆ ಕೋರ್ಟ್ ಕಚೇರಿ ಕೂಡ ಹೋಗ್ತೀರಿ ಅಂತ ಇಂಡಿಕೇಶನ್ ಇದೆ ಯಾಕಂದರೆ ಕುಜನಿಗೆ ರಾಹುವಿನ ಸಂಯೋಗ ಇದೆ ಕೋರ್ಟ್ ಕಚೇರಿ ಕೂಡ ನೀವು ಹೋಗು ಅದು
ಅದಕ್ಕೋಸ್ಕರ ನಿಮಗೇನು ಪ್ರಾಪರ್ಟಿ ಬಗ್ಗೆ ಅಥವಾ ನಿಮ್ಮ ಗುರು ಹಿರಿಯರಿಂದ ಬರತಕ್ಕಂಥದ್ದು ಇನ್ಹೆರಿಟೆನ್ಸ್ ಅಲ್ವಾ ಆನ್ಸೆಸ್ಟರ್ಸ್ ಪ್ರಾಪರ್ಟಿ ಅಂತ ಬರುವಂಥ ಅದರಲ್ಲಿ ಏನಾದರೂ ಸಮಸ್ಯೆಗಳು ಕ್ರಿಯೇಟ್ ಆಗಿ ಅದರಲ್ಲಿ ನೀವು ಮಾತುಕತೆಯನ್ನು ಕುಟುಂಬದವ್ರ ಜೊತೆ ಮಾತುಕತೆ ಆಡಿ ಅದರಲ್ಲಿ ಜಗಳೆಲ್ಲ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ಕೋರ್ಟಿಗೆ ಹೋಗುವಂಥ ಯೋಗ ಭಾಗ್ಯ ಈ ಜಾತಕದಲ್ಲಿ ಖಂಡಿತ ಇದೆ ಸದ್ಯದ ಮಟ್ಟಿಗೆ ಓಕೆನಾ. ಸೊ ಕೆಲವರಿಗೆ ಇರ್ಬೋದು, ಕೆಲವರಿಗೆ ಇಲ್ಲದೆ ಕೂಡ ಇರ್ಬೋದು, ಕೆಲವರಿಗೆಲ್ಲ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ ಕೂಡ ಬರ್ಬೋದು, ಕೆಲವರಿಗೆ ಆರೋಗ್ಯದ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ಬೋದು, ಯಾರಿಗೆಲ್ಲ ಇನ್ಹೆರಿಟೆನ್ಸ್ ಇದೆ ಅವರಿಗೆಲ್ಲ ಅದರ ಮುಖಾಂತರ, ಯಾರಿಗೆಲ್ಲ ಅದಿಲ್ಲ ಅವರಿಗೆಲ್ಲ ಕೆಲವೊಮ್ಮೆ ಆರೋಗ್ಯದ ಮುಖಾಂತರ ಕೂಡ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿ ಇದರ ಬಗ್ಗೆ ಮಾತ್ರ ಬಹಳ ಗಮನ ಕೊಡಬೇಕಾದ ಅನಿವಾರ್ಯತೆ ಉಂಟು. ಇಲ್ಲಿವರೆಗೆ ಮೇ 22ನೇ ತಾರೀಕಿನವರೆಗೆ ಗುರು ಧನಿಷ್ಠ ನಕ್ಷತ್ರ ಇರ್ತಾನೆ, ಅಲ್ಲಿವರೆಗೆ ಕೂಡ ಈ ಸಮಸ್ಯೆಗಳು ಕಾಡುವ ಸಾಧ್ಯತೆ ತೀರಾ. ಅನಂತರ ಆತ ರಾಹುವಿನ ನಕ್ಷತ್ರ ಹೊರಟೋಗ್ತಾನೆ, ಅನಂತರದ ವಿಚಾರ ಬೇರೆ ಅಂತ ಹೇಳ್ತಾನೆ. ಓಕೆನಾ, ಗೊತ್ತಾಯ್ತು. ಸೊ ಹಾಗಾದ್ರೆ ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಮೇಷ ಲಗ್ನದವರಿಗೆ ಗುರು ಈಗ ಚೇಂಜ್ ಆಗಿರುವಂಥದ್ದು ಬಹಳ ಫೇವರೇಬಲ್ ಆದ ರಿಸಲ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಹಾಗಾದ್ರೆ ಅವರ ಮನೋಇಚ್ಛೆಗಳು ಪೂರೈಕೆ ಆಗ್ತವೆ. ಎಲ್ಲೊಂದು ಕಡೆ ನೆಗೆಟಿವ್ ಬಂದರೂ ಕೂಡ ಅದೆಲ್ಲೊಂದು ಕಡೆ ಗುರು ಅದನ್ನು ಪರಿಹಾರ ಮಾಡ್ತಾನೆ ಅಂತಲೇ ಇಂಡಿಕೇಶನ್ ಇದೆ. ಖಂಡಿತ ಆತ ಪರಿಹಾರ ಮಾಡಬಲ್ಲ, ಅದಕ್ಕೆ ಹರಿದುವನ್ನೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಗುರು ಈಗ ಕುಂಭರಾಶಿಯಲ್ಲಿದ್ದಾನೆ, ನೆಕ್ಸ್ಟ್ ಮಕರ ರಾಶಿಗೆ ಬಂದಾಗ ಏನಾಗುತ್ತೆ, ಆತ ಎರಡನೇ ಮನೆಗೆ ದೃಷ್ಟಿ ಆಗ್ತಾನೆ ಅಲ್ವಾ, ಎರಡನೇ ಮನೆಯನ್ನು ನೋಡ್ತಾನೆ. ಆಗ ಪ್ರಾಬ್ಲಮ್ ಸಾಲ್ವ್ ಆಗುವಂಥ ಕುಟುಂಬದಲ್ಲಿ ಇದರ ಪ್ರಾಬ್ಲಮ್ ಸಾಲ್ವ್ ಆಗುವಂಥ ಸಾಧ್ಯತೆ ತೀರಾ. ಈಗೇನು ಮಾಡ್ತಾರೆ, ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ, ಆತ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ, ಮುಂದುವರಿಯುತ್ತೆ ಮತ್ತೆ ಅದಕ್ಕೆ ಒಂದು ಪರಿಹಾರವನ್ನು ಕೂಡ ಆತ ಒದಗಿಸಿಕೊಡ್ತಾನೆ ಅಂತ ಇಂಡಿಕೇಶನ್ ಇದೆ. ಓಕೆನಾ, ವರಿ ಮಾಡುವಂತಾಗತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಕರೆಯಲಿದ್ದಾರೆ, ಜಸ್ಟ್ ಮಾತಾಡಬೇಡ. ಹಲೋ ಹಲೋ ಹಲೋ, ನಮಸ್ತೆ ಗುರುಜಿ. ಸರ್ ಬೇಗ ಬೇಗ ಮಾತಾಡಿ ಸರ್, ಇಷ್ಟು ಹಲೋ ಹಲೋ ಹೇಳ್ತಾ ಇದ್ರೆ ನೀವು ಮಾತಾಡ್ತಾನೆ ಇಲ್ಲ. ನೆಟ್ವರ್ಕ್ ಸ್ವಲ್ಪ ಪ್ರಾಬ್ಲಮ್. ಸೊ ನೆಟ್ವರ್ಕ್ ಇರೋ ಪ್ಲೇಸ್ಗೆ ಬಂದು ಮಾತಾಡಿ ಸರಿ. ಓಕೆನಾ. ಸೊ ನಿಮ್ಮ ಹೆಸರು ಸರ್, ಎಲ್ಲಿಂದ ಕರೆ ಮಾಡ್ತಿದ್ದೀರಿ ಹೇಳಿ. ಮಂಗಳೂರಿನಿಂದ ಸರ್, ಹೇಮಚಂದ್ರ ಅಂತ ಹೇಳಿ. ಓಕೆ, ಯಾರ ಬಗ್ಗೆ ತಿಳ್ಕೊಬೇಕು ಸರ್? ನನ್ನ ಬಗ್ಗೆ. ನಿಮ್ಮ ಹುಟ್ಟಿದ ದಿನಾಂಕ? 6/1993. ಕಟ್ ಆಯ್ತು ನೀವು ಹೇಳುವಾಗ. 6/6/11. ಓಕೆ, 93. ಹೌದು ಸರ್. ಓಕೆ, ಸಮಯ ಹೇಳಿ. 11:53. ಯಾವಾಗ? ರಾತ್ರಿನ ಮಧ್ಯಾಹ್ನ? ರಾತ್ರಿ 11:53, ಶನಿವಾರ. ಓಕೆ, ಹುಟ್ಟಿದಲ್ಲಿ? ಹುಟ್ಟಿದ ಮಂಗಳೂರಲ್ಲಿ. ಮಂಗಳೂರಲ್ಲಿ, ಓಕೆನಾ. ಓಕೆ, ನಿಮ್ಮ ಜಾತಕ ಬಂದು ಪುಷ್ಯ ನಕ್ಷತ್ರ ಕರ್ಕಟಕ ರಾಶಿನಾ? ಓಕೆ, ಈಗ ನಿಮಗೆ ಕೇತು ದಶೆ ನಡೀತಾ ಉಂಟು, ಆಯ್ತಾ? ಕೇತು ದಶೆ ಈಗ ಮುಗಿದು ಈಗ ಶುಕ್ರದೇ ಸ್ಟಾರ್ಟ್ ಆಗುತ್ತೆ. ನಿಮಗೆ ಯಾವಾಗ ಶುಕ್ರದೇ ಸ್ಟಾರ್ಟ್ ಆಗುತ್ತೆ? ಶುಕ್ರದೇ ಸ್ಟಾರ್ಟ್ ಆಗೋದು 2021 ಇದೇ ಬರುವ ಮೇ ನಂತರ ಶುಕ್ರದೇಶ ಸ್ಟಾರ್ಟ್ ಆಗುತ್ತೆ ನಿಮಗೆ. ಓಕೆನಾ, ಶುಕ್ರದೇಶ ಬರುತ್ತೆ ನಿಮಗೆ. ಈಗ ನೋಡ್ಕೊಳ್ಳಿ ನಿಮ್ಮ ಜಾತಕ ನೋಡಿ, ಕೇತು ದಶೆ ಎಂಡ್ ಆಗ್ತಾ ಉಂಟು, ಶುಕ್ರಭುಕ್ತಿಲಿ ಸ್ಟಾರ್ಟ್ ಆಗ್ತಾ ಉಂಟು. ಓಕೆನಾ, ಓಕೆ, ಶುಕ್ರಭುಕ್ತಿ ಸ್ಟಾರ್ಟ್. ಸೊ ಶುಕ್ರಭುಕ್ತಿ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಲೈಫಲ್ಲಿ ಚೇಂಜಸ್ ಬರೋದು ಶುಕ್ರಭುಕ್ತಿ ಸ್ಟಾರ್ಟ್ ಆದ ನಂತರ ಸರ್. ಅಲ್ಲಿವರೆಗೆ ಇಲ್ಲ ಅಂತ ಉಂಟು. ಓಕೆನಾ, ಅಲ್ಲಿವರೆಗೆ ಸ್ಟ್ರಗಲ್, ಅಲ್ಲಿವರೆಗೆ ಇರಿಟೇಷನ್, ಅಲ್ಲಿವರೆಗೆ ಕಿರಿಕಿರಿ ಎಲ್ಲ ಅನುಭವಿಸ್ತು ನಿಮಗೆ. ತುಂಬ ಸುಲಭ ಅಂತೂ ಖಂಡಿತ ಅಲ್ಲ ಸರ್. ಒಂದು ಪ್ರಯಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಸರ್, ದೂರ ಹೋಗ್ಬೇಕಂತ. ಸೊ ಎಲ್ಲಿಗೆ? ಮುಂಬೈ ಹೋಗ್ಬೇಕು ಅಂತ ಹೇಳಿ. ಖಂಡಿತ ಹೋಗಿ ಮುಂಬೈಗೆ. ಓಕೆ, ಪರವಾಗಿಲ್ಲ. ಬಟ್ ಒಂದಂತೂ ಸ್ಪಷ್ಟ, ನಿಮಗೆ ಊರಿನಲ್ಲಿ ಕೂಡ ಒಳ್ಳೆ ರಿಸಲ್ಟ್ ಬರ್ತದೆ, ಇಲ್ಲ ಅಂತೇನಿಲ್ಲ. ಬಟ್ ನಿಮ್ಗೆ ಒಟ್ಟಾರೆ ಶುಕ್ರದೇಶ ಸ್ಟಾರ್ಟ್ ಆಗಲ್ಲ. ಶುಕ್ರದೇಶ ಸ್ಟಾರ್ಟ್ ಆದ ನಂತರ ಏನಾಗುತ್ತೆ, ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಒಂದು ವಿಶೇಷ ರೀತಿಯ ಒಂದು ಹೊಸತ್ತು ಏನಾದರೂ ಸ್ಟಾರ್ಟ್ ಆಗುತ್ತೆ ಅಂತ ಇಂಡಿಕೇಶನ್ ಇದೆ. ಅದು ಬಹಳ ಒಳ್ಳೆ ರಿಸಲ್ಟನ್ನು ಕೊಡ್ತದೆ. ಅದರ ಜೊತೆಗೆ ಏನಾಗುತ್ತೆ, ನಿಮಗೆ 20-28 ರನ್ನಿಂಗ್ ಆಗ್ತಾ ಉಂಟು, ಜೊತೆಗೆ ಕೇತು ದಶೆ ನಡೀತಾ ಉಂಟು ಈಗ, ಕೇತು ದಶೆ ಎಂಡ್ ಆಗ್ತಾ ಉಂಟು ಈಗ. ಸೊ ಮಾನಸಿಕ ರೀತಿಯಲ್ಲಿ ಬಹಳನೇ ಡಿಸ್ಟರ್ಬೆನ್ಸ್ ಆಗಿದ್ದೀರಿ ಅಂತ ಇಂಡಿಕೇಶನ್ ಇದೆ. ತುಂಬಾ ತೊಂದರೆಯನ್ನು ಅನುಭವಿಸ್ತಾರೆ ಅಂತ ಇಂಡಿಕೇಶನ್ ಇದೆ ನಿಮಗೆ. ಯಾವಾಗೆಲ್ಲ ಪ್ರಯಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅವಾಗೆಲ್ಲ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತೀರ ಅಂತ ಕೂಡ ಇಂಡಿಕೇಶನ್ ಇದೆ. ತುಂಬಾ ಒಳ್ಳೆ ರಿಸಲ್ಟ್ ಅನ್ನು ಕೊಟ್ಟಿಲ್ಲ ನಿಮಗೆ. ಎಲ್ಲೊಂದು ಕಡೆ ಸ್ನೇಹಿತರ ಮುಖಾಂತರ ಕೂಡ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುವಂಥದ್ದು ಈ ಜಾತಕದಲ್ಲಿ ಇಂಡಿಕೇಶನ್ ಇದೆ. ಅದಕ್ಕೋಸ್ಕರ ನಿಮಗೆ ಒಂದು ಮಾತಂತ ಹೇಳ್ತೀನಿ ಹೇಮಚಂದ್ರ ಅವರೇ, ನೀವೇನು ಮಾಡಬೇಕು, ನೀವು ಈಗಿನ ಮಟ್ಟಕ್ಕೆ ಏನು ಕೆಲಸ ಸಿಗುತ್ತೋ ಅದನ್ನು ಮಾಡ್ಕೊಳ್ಳಿ. ಓಕೆ, ನೋ ಪ್ರಾಬ್ಲಮ್. ಈಗೇನಾಗುತ್ತೆ, ಶುಕ್ರನಲ್ಲಿ ಶುಕ್ರಭುಕ್ತಿ ಮುಗಿಬೇಕು ನಿಮಗೆ. ಶುಕ್ರನಲ್ಲಿ ಶುಕ್ರಭುಕ್ತಿ ಮುಗಿದು ಆ ನಂತರ ಶುಕ್ರನಲ್ಲಿ ಆ ಒಂದು ನಿಮಗೆ ಸೂರ್ಯಭುಕ್ತಿ ಸ್ಟಾರ್ಟ್ ಆಗಬೇಕು. ಆ ನಂತರ ನೋಡಿ ಲೈಫಲ್ಲಿ ಚೇಂಜಸ್ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ಒಟ್ಟಾರೆ ನೋಡ್ಲಿಕ್ಕೆ ಹೋದರೆ 30ನೇ ವಯಸ್ಸಿನ ನಂತರ ನಿಮ್ಮ ಜಾತಕ ಬಹಳ ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತದೆ, ಬಹಳ ಚೆನ್ನಾಗಿ ಕೆಲಸ ಮಾಡಿ. ನೋಡಿ ನಿಮ್ಮ ಜಾತಕದಲ್ಲಿ ಶುಕ್ರ ಇದ್ದಾನೆ ನೋಡಿ, ಶುಕ್ರನಿಗೆ ದಿಗ್ಬಲಿ, ಅನಂತರ ಗುರು ಇದ್ದಾನೆ, ಗುರು ನಾಲ್ಕನೇ ಮನೆಯಲ್ಲಿ ಉಚ್ಚ ಫಲವನ್ನು ಕೊಡ್ತಾನೆ ಆತ. ಬಹಳ ಒಳ್ಳೆ ರಿಸಲ್ಟ್ ಅಂತ ಹೇಳ್ತೇನೆ. ಸೊ ಇದು ಎರಡು ಗ್ರಹಗಳು ಸಾಕು ನಿಮಗೆ ಲೈಫಲ್ಲಿ ನಿಮ್ಮನ್ನು ಮೇಲೆ ತೆಗೆದುಕೊಂಡು ಹೋಗ್ಲಿಕ್ಕೆ. ಇಷ್ಟವರಿಗೆ ಇಲ್ಲ, ಇಷ್ಟವರಿಗೆ ಏನಿಲ್ಲ, ಇಷ್ಟವರಿಗೆ ಇರಿಟೇಷನ್, ಕಿರಿಕಿರಿ ಜಾಸ್ತಿ, ಎಲ್ಲ ರೀತಿಯ ಮನೆ ವಿಚಾರದಲ್ಲಿ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಲೆವೆಲಲ್ಲಿ ಇರ್ಬೋದು, ಕೆಲಸದ ಎಲ್ಲವೂ ಕೂಡ ನಿಮಗೆ ಇರಿಟೇಷನ್ ಇಲ್ಲ ಅಂತ ಹೇಳಿದೆ. 30ರ ನಂತರ ನಿಮ್ಮ ಜಾತಕ ಬಹಳ ಫೇವರಬಲ್ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಕೊಡುತ್ತೆ. ಅಲ್ಲಿವರೆಗೆ ವೇಟ್ ಮಾಡಿ ಸರ್, ಒಳ್ಳೇದಾಗ್ಲಿ. ಓಕೆನಾ, ಓಕೆ, ಒಳ್ಳೇದಾಗ್ಲಿ ಸರ್. ಹೋಗಿ ಬನ್ನಿ ಕರೆ ಮಾಡಿದಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ರೈಟ್, ಓಕೆ. ಸೊ ಬಂದ್ಬೇಡ. ಓಕೆ, ಈಗ ಗೊತ್ತಾಯಿತು ನಿಮಗೆ ಅಲ್ವಾ. ಸೊ ನಮ್ಮ ಮೇಷ ಲಗ್ನದವರು ಏನು ತೊಂದರೆಯನ್ನು ಅನುಭವಿಸ್ತಾರೆ ಅಥವಾ ಅನುಭವಿಸಲಿ ಏನಾಗುತ್ತೆ ಏನಾಗಲ್ಲ ಅದರ ಬಗ್ಗೆ ಹೇಳಿಕೊಟ್ಟಿದ್ದೇನೆ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಓಕೆ, ಈಗ ಬಂದ್ಬೇಡ ವೃಷಭ ಲಗ್ನ. ಓಕೆ, ವೃಷಭ ಲಗ್ನದವರಿಗೆ ಅಥವಾ ವೃಷಭ ರಾಶಿ ಅಥವಾ ವೃಷಭ ಲಗ್ನದವರಿಗೆ ಸೊ ಗುರು ಈಗ ಚೇಂಜ್ ಆಗಿದ್ದಾನೆ. ಇಷ್ಟವರೆಗೆ ಗುರು ಎಲ್ಲಿದ್ದ, ಭಾಗ್ಯಸ್ಥಾನದಲ್ಲಿದ್ದ. ರೈಟಾ, ಇಷ್ಟವರೆಗೆ ಗುರು ಭಾಗ್ಯಸ್ಥಾನದಲ್ಲಿದ್ದ ಗುರು ಇಲ್ಲಿ ಎಲ್ಲಿ ಬಂದಿದ್ದಾನೆ ಈಗ, ಆತ
ಹತ್ತನೇ ಮನೆಗೆ ಬಂದಿದ್ದಾನೆ ನಿಮ್ಮ ದಶಮ ಸ್ಥಾನಕ್ಕೆ ಗುರು ಪ್ರವೇಶ ಮಾಡಿದ್ದಾನೆ ಆಕ್ಚುಲಿ ದಶಮ ಸ್ಥಾನದ ಗುರು ಹೇಗೆ ಕೆಲಸ ಮಾಡ್ತಾನೆ ತುಂಬಾ ಫೇವರಬಲ್ ಅಂತ ಖಂಡಿತ ಅಲ್ಲ ಓಕೆನಾ ಯಾಕಂದ್ರೆ ಗುರುವಿಗೆ ಅಲ್ಲಿ ನೀಚ ಸ್ಥಾನ ಆಗಿರುವುದರಿಂದ ಗುರು ಅಲ್ಲಿಗೆ ಬಂದಿರುವುದರಿಂದ ಎಲ್ಲ ಒಂದ್ ಕಡೆ ಸ್ವಲ್ಪ ಮಟ್ಟಿಗೆ ಇರಿಟೇಷನ್ ಕೂಡ ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಅಂತೂ ಖಂಡಿತ ಉಂಟು ಇಲ್ಲ ಅಂತ ಹೇಳಲ್ಲ ಓಕೆನಾ ಬಟ್ ನಿಮಗೆ ಮೇಜರ್ ರಿಸಲ್ಟ್ ಏನಿರ್ತದೆ ಹೇಳಿಕೊಡ್ತೇನೆ ಕೇಳಿಸ್ಕೊಳ್ಳಿ ಏನಾಗುತ್ತೆ ಯಾರಿಗೆಲ್ಲ ದಶ ಯಾರಿಗೆಲ್ಲ ನಿಮ್ಮ ಜಾತಕದಲ್ಲಿ ಗುರು ದಶ ನಡೀತಾ ಉಂಟು ಗುರು ಭುಕ್ತಿ ನಡೀತಾ ಉಂಟು ಅಥವಾ ನಿಮಗೆ 32-39 ಏಜ್ ಸೀರೀಸ್ ನಡೀತಾ ಉಂಟು ನಿಮಗೆ ಅಲ್ವಾ ಸೊ ಅಥವಾ ನೀವು ತುಂಬಾ ಗುರು ಭಕ್ತರಾಗಿದ್ದೀರಾ ಗುರುವಿನ ಆರಾಧನೆ ತುಂಬಾನೇ ಮಾಡ್ತೀರಾ ನೀವು ಗಣಪ ನೀವು ಗುರುವಿನ ಟೆಂಪಲ್ಗೆ ಹೋಗ್ತೀರಾ ಗುರುವಾರ ದಿವಸನ ಪಾಲನೆ ಮಾಡಿ ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ ನಿಮಗೆ ಒಂದು ಮೇಜರ್ ರಿಸಲ್ಟ್ ಅಂತ ಏನಿರ್ತದೆ ಮನೆ ಮಾಡುವಂಥದ್ದು ಓಕೆನಾ ಮನೆ ಮಾಡುವಂಥದ್ದು ಒಂದು ಜವಾಬ್ದಾರಿ ನಿಮ್ಮ ಪಾಲಿಗೆ ಬರ್ತದೆ ನೀವು ಮನೆ ಮಾಡಬೇಕಾದ್ರೆ ಖುದ್ದು ನೀವು ಹೋರಾಟ ಮಾಡಿ ಒಂದು ಮನೆ ಮಾಡಬೇಕಾದ ಅನಿವಾರ್ಯತೆ ನಿಮ್ಮ ಪಾಲಿಗೆ ಅಂತೂ ಖಂಡಿತ ಇದ್ದೇ ಇದೆ ವೃಷಭ ಲಗ್ನದವರಿಗೆ ಕೆಲವರಿಗೆಲ್ಲ ಬಾಡಿಗೆ ಮನೆ ಇದ್ರೆ ಬಾಡಿಗೆ ಮನೆ ಚೇಂಜ್ ಆಗ್ಬೋದು ಕೆಲವರಿಗೆಲ್ಲ ಸ್ವಂತ ಮನೆ ಉಂಟು ಅದನ್ನು ಮಾರಿ ಬೇರೆ ಮನೆ ಮಾಡಿ ಅದು ಆಗ್ಬೋದು ಅವ್ರಿಗೆ ಅಥವಾ ಕೆಲವರಿಗೆಲ್ಲ ಏನಾಗುತ್ತೆ ಸ್ವಂತ ಮನೆಯೇ ಇಲ್ಲ ಬಾಡಿಗೆ ಮನೆಯಲ್ಲಿ ಇದ್ದೇವೆ ಇನ್ನೂ ಸ್ವಂತ ಮನೆ ಆಗುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ತೀರಾ ಜಾಸ್ತಿ ಯಾರಿಗೆ ವೃಷಭ ಲಗ್ನದವರಿಗೆ ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಬೇಕು ನೀವು ರೈಟ್ ಇದೇ ಬರುವ 15ನೇ ತಾರೀಕಿನ ನಂತರ ಏನಾಗುತ್ತೆ ಮಂಗಳ ಚೇಂಜ್ ಆಗ್ತಾನೆ ಮಂಗಳ ಚೇಂಜ್ ಆಗಿ ಮಿಥುನ ರಾಶಿಗೆ ಬರುವಾಗ ನಿಮಗೆ ಈ ಒಂದು ಏನು ಹೇಳ್ತಾರೆ ಮನೆ ಕಟ್ಟುವ ವಿಚಾರದಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಪ್ರೊಸೀಡ್ ಆಗುವಂತಹ ಯೋಗ ಭಾಗ್ಯ ಖಂಡಿತ ಇದೆ ಅದಕ್ಕೋಸ್ಕರ ವೃಷಭ ಲಗ್ನ ವೃಷಭ ರಾಶಿಯವರು ನೆನ್ಪಿಟ್ಕೊಳ್ಳಿ ಮನೆ ಚೇಂಜ್ ಆಗುತ್ತೆ ಅಥವಾ ಒಂದು ಮನೆ ಮಾಡ್ತೀರಾ ಅಥವಾ ಒಂದು ದೊಡ್ಡ ಮನೆ ಮಾಡ್ತೀರಾ ಅಥವಾ ಮನೆ ರಿಪೇರಿ ಮಾಡಿ ಏನಾದರೂ ಒಂದು ಮಾಡ್ತೀರಾ ಅದು ಮನೆ ವಿಚಾರದಲ್ಲಿ ಮುಂದುವರೆದಿದೆ ಇನ್ನು ಕೆಲವರಿಗೆಲ್ಲ ವಾಹನ ತಗೊಳ್ಬೇಕಂತ ಆಸೆ ಇರ್ತದೆ ಆ ಇಚ್ಛೆ ಕೂಡ ಈಡೇರಿದೆ ಇನ್ನು ಕೆಲವರಿಗೆಲ್ಲ ಜಮೀನು ತೆಗೆದುಕೊಳ್ಬೇಕಂತ ಇಚ್ಛೆ ಆ ಇಚ್ಛೆ ಕೂಡ ಈಡೇರುತ್ತಪ್ಪ ಒಟ್ಟಾರೆ ಓಕೆನಾ ಸೊ ಅದಕ್ಕೆ ಬೇಕಾಗಿ ನೀವು ಅಂದರೆ ಮೇಜರ್ ರಿಸಲ್ಟ್ ಏನುಂಟು ಅಲ್ಲಿಂದ ಇರ್ತದೆ ನಿಮಗೆ ಏನಾಗುತ್ತೆ ಮೇಜರ್ ರಿಸಲ್ಟ್ ನಿಮಗೆ ಮನೆ ವಿಚಾರಗಳಲ್ಲಿ ವಾಹನದ ವಿಚಾರಗಳಲ್ಲಿ ಆನಂತರ ನಿಮ್ಮ ಒಂದು ಆ ಒಂದು ಜಮೀನಿಗೆ ಸಂಬಂಧ ವಿಚಾರಗಳಲ್ಲಿ ನಿಮಗೆ ಮೇಜರ್ ರಿಸಲ್ಟ್ ಇರ್ತದೆ ಸೊ ಅದಕ್ಕೋಸ್ಕರ ನೀವು ಖಂಡಿತ ಪ್ರಯತ್ನ ಮಾಡಿ 100% ಸಕ್ಸಸ್ ಆಗುವಂಥ ಯೋಗ ಬಗ್ಗೆ ತೀರಾ ಜಾಸ್ತಿ ಮೂರೇ ತಿಂಗಳುಂಟು ಮೂರು ತಿಂಗಳು ಓಕೆನಾ ಮೂರು ತಿಂಗಳು ಅಂದರೆ ಮತ್ತೆ ಬರ್ತಾನೆ ಅಥವಾ ಓಕೆ ವರಿ ಮಾಡುವಂತಾಗತ್ತಿಲ್ಲ ಮತ್ತೆ ಕೂಡ ಆತ ಮಕರ ರಾಶಿಗೆ ಬಂದು ಮತ್ತೆ ಕುಂಭರಾಶಿಗೆ ಬಂದ್ಬಿಡ್ತಾನೆ ಅಂದರೆ ಬರುವ ವರ್ಷ ಪೂರ್ತಿ ಮನೆ ಮಾಡುವಂಥ ಯೋಗ ನಿಮ್ಮ ಪಾಲಿಗೆ ಅಂತೂ ಖಂಡಿತ ಇದೆ ಅದಕ್ಕೋಸ್ಕರ ಈಗೇನಾದರೂ ನೀವು ಫೌಂಡೇಶನನ್ನು ಹಾಕಿದರೆ ಮುಂದಿನ ದಿನಗಳಿರೋದನ್ನು ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ ಯಾರಿಗೆ ನಮ್ಮ ವೃಷಭ ಲಗ್ನದವರಿಗೆ ಅಥವಾ ವೃಷಭ ರಾಶಿಯವರಿಗೆ ಓಕೆನಾ ಗೊತ್ತಾಯಿತು ಇನ್ನೇನಾಗುತ್ತೆ ಹೇಳಿಕೊಡ್ತೇನೆ ಕರೆಯಲ್ಲಿದ್ದರೆ ಜಸ್ಟ್ ಮಾತಾಡಬೇಡ ಹಲೋ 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 ನಮಸ್ತೆ ಈ ಈ ಸ್ವರದಿಂದ ನನಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ನಾನು ಮಾತಾಡಬಲ್ಲೆ ಅನ್ಯಥಾ ಕರೆ ಕಟ್ ಆಗುತ್ತೆ ಒಂದ್ ಸ್ವಲ್ಪ ಅದು ಯಾಕೆ ಸ್ವರ ಅಷ್ಟು ಸಣ್ಣದು ಬೇರೆಯವ್ರ ಹತ್ರ ಮಾತಾಡುವಾಗ ಹೇಗೆ ಮಾತಾಡ್ತೀರಾ ಹಾಗೇನೆ ಮಾತಾಡಿ ಓಕೆನಾ ಯಾರೋ ನಿಮ್ಮ ಅಣ್ಣನೋ ಯಾರೋ ನಿಮ್ಮ ತಮ್ಮನೋ ಯಾರೋ ನಿಂತು ಅವ್ರ ಜೊತೆ ಮಾತಾಡ್ತಿದ್ದೀನಪ್ಪ ಸ್ವಲ್ಪ ಆಗ ವಾಯ್ಸ್ ರೈಸ್ ಆಗುತ್ತೆ ಅದನ್ನ ಎಣಿಸ್ಕೊಂಡು ಮಾತಾಡಿ ಸರಿ ಓಕೆ ಉಮಾ ಅವ್ರು ಯಾರ ಬಗ್ಗೆ ತಿಳ್ಕೊಬೇಕು ಹೇಳಿಬಿಡಿ ನಿಮ್ಮ ಹುಟ್ಟಿದ ದಿನಾಂಕ 27/9/72 ಮಂಗಳೂರು ಅಲ್ವಾ ರೈಟ್ ಓಕೆ ಕೆಲಸ ಕೋವಿಡ್ ಮೊನ್ನೆ ಬಂದು ಕೆಲಸ ಹೋಯ್ತು ಆಮೇಲೆ ಎಷ್ಟು ಹುಡುಕಿದ್ರು ಕೆಲಸ ಸಿಗೋದಿಲ್ಲ ಅದೇ ದೊಡ್ಡ ಕೃತಿಕಾ ನಕ್ಷತ್ರ ವೃಷಭ ರಾಶಿ ಜಾತಕ ಸರಿನಾ ಕೃತಿಕಾ ನಕ್ಷತ್ರ ವೃಷಭ ರಾಶಿಯ ಜಾತಕ ಆನಂದ್ರೆ ನಿಮಗೆ ನೋಡಿ ಗುರು ದಶೆ ಮತ್ತೆ ಶುಕ್ರ ಭುಕ್ತಿ ನಡೀತಾರೆ ಓಕೆನಾ ನಿಮ್ಮ ಜಾತಕ ಟಿವಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಳಿ ನಿಮಗೆ ಕೃತಿಕಾ ನಕ್ಷತ್ರ ಜಾತಕ ಕೃತಿಕಾ ನಕ್ಷತ್ರ ನೋಡಿ ನಕ್ಷತ್ರಾಧಿಪತಿ ಇಲ್ಲಿ ಶನಿ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾನೆ ಲೈಫ್ ಸ್ಟ್ರಗಲೇ ಉಂಟು ನಿಮಗೆ ಅಲ್ವಾ ಲೈಫಲ್ಲಿ ಎಷ್ಟೆಲ್ಲ ಮೋಸ ಹೋಗಿರ್ತಾರೆ ಎಷ್ಟೆಲ್ಲ ಸ್ಟ್ರಗಲ್ ಇರ್ತದೆ ನಿಮಗೆ ಕುಟುಂಬದ ವಿಚಾರ ಎಷ್ಟೆಲ್ಲ ಸ್ಟ್ರಗಲ್ ಇರ್ತದೆ ತುಂಬಾ ಸುಲಭ ಅಂತ ಖಂಡಿತ ಅಲ್ಲ ಅಂದ್ರೆ ನಿಮಗೆ ಅನುಭವಿಸಿ ಈಗ ಏನಾಗಿದೆ ಅದೆಲ್ಲ ಒಂಥರ ಕೇರ್ಲೆಸ್ ಆಗಿ ಹೋಗಿದೆ ಅಲ್ವಾ ರೈಟ್ ಸೊ ಈಗ ಏನಾಗುತ್ತೆ ನೋಡಿ ಈಗ ನಿಮಗೆ ಗುರು ದಶೆ ಶುಕ್ರ ಭುಕ್ತಿ ಓಕೆನಾ ನಿಮಗೆ ದಶೆ ಕಾಣಿಸ್ತಾ ಉಂಟು ಓಕೆ ಗುರು ದಶೆ ಶುಕ್ರ ಭುಕ್ತಿ 49 ನಿಮಗೆ ರನ್ನಿಂಗ್ ಆಗ್ತಾ ಉಂಟು ಓಕೆನಾ ಸೊ ಏನಾಗುತ್ತೆ ಇದರಲ್ಲಿ ನೋಡ್ಕೊಳ್ಳಿ ಇದರಲ್ಲಿ ಏನಾಗುತ್ತೆ ನಿಮಗೆ ಅದನ್ನು ಹೇಳಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ನೋಡಿಮ್ಮ ನಿಮಗೆ 42-49 ಏನು ರನ್ನಿಂಗ್ ಆಯಿತು ಅಥವಾ ಗುರು ದಶೆ ಏನು ಸ್ಟಾರ್ಟ್ ಆಯಿತು ಅಥವಾ ಶುಕ್ರ ಭುಕ್ತಿ ಏನು ನಡೀತಮ್ಮ ಸೊ ಬಹಳ ಸ್ಟ್ರಗಲ್ ಅನ್ನು ಅನುಭವಿಸಿದ್ದೀರಿ ಅಂತ ಇಂಡಿಕೇಶನ್ ಉಂಟಮ್ಮ ನಂಬಿದವರೇ ನಿಮಗೆ ಕೈ ಕೊಟ್ಟಿರ್ತಾರೆ ನಂಬಿದವರೇ ಮೋಸ ಮಾಡಿರ್ತಾರೆ ನಂಬಿದವರಿಂದ ಪ್ರಾಬ್ಲಮ್ ಅನುಭವಿಸಿರ್ತೀರಿ ಅದರ ಜೊತೆಗೆ ಎಷ್ಟೆಲ್ಲ ಕೆಲಸ ಮಾಡ್ಕೊಂಡಿದ್ದೆ ಆ ಕೆಲಸದಲ್ಲಿ ಅಷ್ಟವರೆಗೂ ಕೂಡ ಯಾವುದೇ ಸ್ಯಾಟಿಸ್ಫ್ಯಾಕ್ಷನ್ ಬಂದೇ ಇಲ್ಲ ಅಂತ ಹೇಳ್ತೀನಿ ಹೌದಮ್ಮ ಬರೇ ಕೆಲಸನೇ ಮಾಡ್ಕೊಂಡದ್ದು ಬೇರೇನು ಬಂದಿಲ್ಲ ತಾನೆ ಓಕೆ ಈಗೇನಾಗುತ್ತೆ ಅಂದ್ರೆ ನಿಮ್ಮ ಭಾಗ್ಯಸ್ಥಾನಕ್ಕೆ ಬಲ ಇದೆ ಓಕೆನಾ ಈಗ 49 ಅಲ್ಲಿ ಭಾಗ್ಯಕ್ಕೆ ಬಲ ಇದೆ ಭಾಗ್ಯಕ್ಕೆ ಬಲ ಇರಬೇಕಾದ್ರೆ ಭಾಗ್ಯಾಧಿಪತಿಯಲ್ಲಿದ್ದಾನೆ ಅಥವಾ ದ್ವಿತೀಯದಲ್ಲಿ ಹೋಗಿ ಸೂರ್ಯನ ಜೊತೆ ಕಾಂಬಿನೇಷನ್ ಅಲ್ಲಿ ಇದ್ದಾನೆ ಓಕೆನಾ ಸೂರ್ಯ ಬಂದು ಲಗ್ನಾಧಿಪತಿ ಆನಂತರ ಬುಧ ಬಂದು ಯಾರು ಈ ಜಾತಕಕ್ಕೆ ಅಥವಾ ದ್ವಿತೀಯಾಧಿಪತಿ ಹಾಗಾದ್ರೆ ಏನಾಗುತ್ತೆ ನಿಮಗೆ ಕೆಲಸ ಸಿಗುತ್ತೆ ಓಕೆನಾ ಕೆಲಸ ಸಿಗುತ್ತೆ ಕೆಲಸ ಸಿಗಬೇಕಾದ್ರೆ ನೀವು ನಿಮ್ಮ ಕುಟುಂಬದವರು ಯಾರಾದ್ರೂ ಇದ್ರೆ ಅವ್ರ ಜೊತೆ ಮಾತಾಡಿ ಆಗ ಕೆಲಸ ಬಹಳ ಸುಲಭವಾಗಿ ಆಗುತ್ತೆ ಅಂತ ಇಂಡಿಕೇಶನ್ ಇದೆ ದಯವಿಟ್ಟು ಅದನ್ನು ಬೇಕಾದ್ರೆ ನೀವು ಮಾಡ್ಕೊಳ್ಬಹುದು ಪರವಾಗಿಲ್ಲ ಅಂತ ಹೇಳ್ತೇನೆ ಸೊ ಖಂಡಿತ ಅದರ ಮುಖಾಂತರ ಕೆಲಸ ಆಗುತ್ತೆ ಆನಂತರ ಇನ್ನೂ ಒಂದು ವಿಚಾರ ಉಂಟು ಏನಂದ್ರೆ ಇದರಲ್ಲಿ ಅಲ್ಲಿ ಬುಧ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ ಓಕೆನಾ ಬುಧ ಬಂದು ನಿಮ್ಮ ಆತ ಲಾಭಾಧಿಪತಿ ಲಾಭಾಧಿಪತಿ ಬುಧ ಏನ್ ಮಾಡ್ತಾನೆ ಸೂರ್ಯನ ಜೊತೆ ಕಾಮಿನಿ ಅಂದ್ರೆ ಏನಾಗುತ್ತೆ ಎಲ್ಲಿ ಕೆಲಸ ಸಿಗುತ್ತೋ ಅಲ್ಲಿ ಸಂಬಳ ಸಾಕಾಗುದಿಲ್ಲ ಅಂತ ಇಂಡಿಕೇಶನ್ ಸಂಬಳದ ವಿಚಾರದಲ್ಲಿ ಜಗಳ ಆಗುತ್ತಮ್ಮ ಅರ್ಥ ಆಯ್ತಾ
ಓಕೆನಾ? ಆದರೂ ಕೂಡ ನೀವು ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ನಿಮಗೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೇನೆ ನೋಡ್ಕೊಳ್ಳಿ, ಏನಾಗುತ್ತೆ ನಿಮಗೆ ನೋಡಿ, ಈಗ ಗುರುದಶೆ ಶುಕ್ರಭುಕ್ತಿ, ಇನ್ನು ಸೂರ್ಯಭುಕ್ತಿ ಬರುತ್ತೆ ನಿಮಗೆ ನೋಡಿ. ಸೂರ್ಯಭುಕ್ತಿ ಬರುತ್ತೆ, ಆನಂತರ 50 ಸ್ಟಾರ್ಟ್ ಆಗುತ್ತೆ ಓಕೆನಾ? ಸೂರ್ಯಭುಕ್ತಿ ಬಂದು 50 ರನ್ನಿಂಗ್ ಆಗುತ್ತೆ. 50 ರನ್ನಿಂಗ್ ಆದ ನಂತರ ಈ ಜಾತಕ ತಕ್ಕ ಮಟ್ಟಿಗೆ ಬಹಳ ಒಳ್ಳೆ ರಿಸಲ್ಟ್ ಅನ್ನು ಕೊಡುವಂತಹ ಜಾತಕ ಅಂತ ಹೇಳ್ತೇನೆ. ಅದು ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ಏನಾಗುತ್ತೆ ನಿಮ್ಗೆ ಈ ಜಾತಕದಲ್ಲಿ ಏನಾಗುತ್ತೆ, ಇಲ್ಲಿ ಶುಕ್ರನಿಗೆ ದಿಗ್ಬಲಿ ಇಲ್ಲ, ಶುಕ್ರನಿಗೆ ಬಲ ಇಲ್ಲ, ಶುಕ್ರ 12ನೇ ಮನೆಯಲ್ಲಿದ್ದಾನೆ, ಚಂದ್ರನಿಗೆ ಬಲ ಇಲ್ಲ. ಚಂದ್ರ ಏನ್ ಮಾಡ್ತಾನೆ, ಆತ ತನ್ನ ಮನೆಯಿಂದ, ತನ್ನ ಮನೆ ಅಂದ್ರೆ ತನ್ನ ಕಾರಕತ್ವದಿಂದ 12 ಕಾರಕತ್ವದಿಂದ ಆಪೋಸಿಟ್ ಅಲ್ಲಿ ಇದ್ದಾನೆ. ಬರೇ ಗುರು ಒಬ್ಬ ಮಾತ್ರ ಇಲ್ಲಿ ಸ್ವಲ್ಪ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಅನ್ನು ಕೊಡಬಲ್ಲವನಾಗಿರ್ತಾನೆ. ಹಾಗಾದ್ರೆ ಗುರುವಿನ ಮಂತ್ರಗಳನ್ನು ನೀವು ಜಪ ಮಾಡಿದಾಗ, ಗುರುವಿಗೆ ಸಂಬಂಧ ಮಂತ್ರಗಳ ಜಪ ಮಾಡಿ, ಜೊತೆಗೆ ನಾಗನ ಆರಾಧನೆಯನ್ನು ಮಾಡಿ, ನಾಗನ ದೇವಸ್ಥಾನಕ್ಕೆ ಹೋಗಿ ಬಹಳ ಒಳ್ಳೆ ರಿಸಲ್ಟ್ ಅನ್ನು ನೀವು ಪಡೀಲಿಕ್ಕೆ ಸಾಧ್ಯತೆ ಉಂಟು. ಇಷ್ಟು ಮಾಡ್ಕೊಳ್ಳಿ, ಒಳ್ಳೆದಾಗುತ್ತೆ ನಿಮಗೆ. ಒಟ್ಟಾರೆ 50 ಬಂದ ನಂತರ ಲೈಫ್ ಸ್ಟಾರ್ಟ್ ಆಗುತ್ತೆ, 50 ಬಂದ ನಂತರ ಲೈಫಲ್ಲಿ ಗೇನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತಮ್ಮ. ಅಲ್ಲಿವರೆಗೆ ಅಷ್ಟು ಸುಲಭ ಬಂದು ಖಂಡಿತ ಅಲ್ಲಮ್ಮ, ಒಳ್ಳೆದಾಗ್ಲಿಮ್ಮ. ಓಕೆನಾ? ಯಾರು ಇಲ್ಲಿ ಸಿಗುದು? ನಾನು ಹೇಳಿದ್ದು ಕಡಿಮೆ ಸಂಬಳದ ಸಿಗುತ್ತೆ. ಕೆಲಸದಲ್ಲಿ ಸಂಬಳಕ್ಕೆ ಬೇಕಾಗಿ ಜಗಳ ಆಗುತ್ತೆ, ನನಗೆ ಇಷ್ಟೇ ಸಂಬಳ ಕೊಡ್ತೀರಾ, ನನಗೆ ಸಾಕಾಗುದಿಲ್ಲ, ಆ ರೀತಿ ಜಗಳ ಆಗುತ್ತೆ. ಅರ್ಥ ಆಯ್ತಾ? ಓಕೆ, ಗೊತ್ತಾಯ್ತು ನಿಮಗೆ. ಕೆಲಸ ಸಿಗುತ್ತೆ, ಸೊ ಸೇರ್ಕೊಳ್ಳಿ ನೀವು. ಓಕೆನಾ? ರೈಟ್, ಒಳ್ಳೇದಾಗ್ಲಿ ಮಾ, ಹೋಗಿ ಬನ್ನಿ ಕರೆ ಮಾಡೋದಕ್ಕೆ. ತುಂಬಾ ತುಂಬಾ ಧನ್ಯವಾದಗಳು. ಯಾವಾಗ ನೀವು ಗುರುವಿನ ಆರಾಧನೆ ಮಾಡ್ತೀರಲ್ಲ, ಗುರುವಿನ ಆರಾಧನೆ ಮಾಡ್ತೀರಾ, ಯಾವಾಗೆಲ್ಲ ಗುರುವಿನ ಆರಾಧನೆ ಮಾಡ್ತೀರ, ಗುರುವಿನ ಟೆಂಪಲ್ಗೆ ಹೋಗ್ತೀರಾ, ಗುರುವಿನ ಮಂತ್ರ ಜಪ ಮಾಡ್ತೀರಾ, ಆನಂತರ ರಾಹು ಅಂದ್ರೆ ನಾಗನಿಗೆ ಸಂಬಂಧಪಟ್ಟ ಸೇವೆ ಮಾಡ್ತೀರಾ, ನಾಗನಲ್ಲಿಗೆ ಹೋಗ್ತಾರೆ, ಆಗ ಬಹಳ ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ, ಪರವಾಗಿಲ್ಲ. ನೋಡಿ ಉಮಾ ಅವರೇ, ನೀವು ಏನು ಅನುಭವಿಸಿದ್ರೆ ನಿಮ್ಮ ಜಾತಕ ಕಥೆ ಹೇಳ್ತಾ ಉಂಟು. ಓಕೆನಾ? ಕಥೆ ಹೇಳ್ತಾ ಉಂಟು, ನಾನು ಇಲ್ಲಿ ಪೂರ್ತಿಯಾಗಿ ಹೇಳಿಲ್ಲ ಬಿಡಿ, ಅದು ಆಗುದಿಲ್ಲ. ಸೊ ಕಥೆ ಹೇಳ್ತಾ ಉಂಟು, ಅದಕ್ಕೋಸ್ಕರ ನೀವು, ನಾನು ಹೇಳಿದ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿದಾಗ ಅಲ್ವಾ, ಯಾಕಂದ್ರೆ ಜಾತಕದಲ್ಲಿ ಯಾವತ್ತಿದ್ರು ಕೂಡ ಯಾವ್ದಾದ್ರು ಒಂದು ಎರಡು ಗ್ರಹ ಆದ್ರೂ ಒಳ್ಳೇದಿದ್ರೆ ಸಾಕು, ಒಂದು ಗ್ರಹ ಒಳ್ಳೇದಿದ್ರು ಕೂಡ ನಿಮ್ಮನ್ನ ಆತ ಉಚ್ಚ ಸ್ಥಿತಿಗೆ ಕೊಂಡೊಯ್ಯಬಲ್ಲ. ಒಂದು ಕೂಡ ಸರಿ ಇಲ್ಲ, ಯಾವುದಕ್ಕೂ ಕೂಡ ದಿಗ್ಬಲಿನೇ ಇಲ್ಲ, ಯಾವುದಕ್ಕೂ ಕೂಡ ಬಲನೇ ಇಲ್ಲ, ಯಾವುದಕ್ಕೂ ಕೂಡ ಅದು ಇದು ಷಡ್ಬಲಗಳಲ್ಲಿ ಯಾವುದಕ್ಕೂ ಕೂಡ ಬಲನೇ ಇಲ್ಲ ಅಂದಾಗ ಅದು ಪ್ರಾಬ್ಲಮ್ ನ ಕ್ರಿಯೇಟ್ ಮಾಡ್ತೇನೆ ನಿಮಗೆ. ರೈಟಾ? ಅದೇ ರೀತಿ ಈ ಜಾತಕದಲ್ಲಿ ಗುರು ಏನ್ ಮಾಡ್ತಾನೆ, ತನ್ನ ಒಂದು ಉಚ್ಚ ರಾಶಿಗೆ ಹತ್ತಿರದಲ್ಲಿದ್ದಾನೆ, ಅದಕ್ಕೋಸ್ಕರ ಒಂದು ಒಳ್ಳೆ ಫಲವನ್ನ ಕೊಡಬಲ್ಲ, ಬಾಕಿ ಯಾರು ಕೂಡ ಇಲ್ಲ. ಅದಕ್ಕೋಸ್ಕರ ನಿಮಗೆ ಸಮಸ್ಯೆ ಕ್ರಿಯೇಟ್ ಮಾಡಿರ್ತಾನೆ. ರೈಟಾ? ಸೊ ನಾನು ಹೇಳಿದ ಟೆಕ್ನಿಕ್ ಅನ್ನ ಯೂಸ್ ಮಾಡಿ, ಬಹಳ ಒಳ್ಳೆ ರಿಸಲ್ಟ್ ಬರುತ್ತೆ. ಓಕೆ, ಹಾಗಾದ್ರೆ ಮೇಷರಾಶಿ ಮೇಷಲಗ್ನದವರಿಗೆ ಗೊತ್ತಾಯ್ತು, ಈ ಬಾರಿ ಏನಾಗುತ್ತೆ ಅವರಿಗೆ ಮನೆ ಕಟ್ಟುವ ವಿಚಾರ, ವಾಹನದ ವಿಚಾರ, ಜಾಗದ ವಿಚಾರ, ಅಲ್ಲಿ ಪ್ರಾಬ್ಲಮ್ ಉಂಟು, ಅಬ್ಸ್ಟಕಲ್ಸ್ ಉಂಟು, ತೊಂದರೆಗಳುಂಟು, ಏನೋ ಸಮಸ್ಯೆ ಕ್ರಿಯೇಟ್ ಆಗಿದೆ. ಹಾಗಾದ್ರೆ ಎಲ್ಲೋ ಒಂದು ಕಡೆ ಅವರಿಗೆ ಆ ಅಬ್ಸ್ಟಕಲ್ಸ್ ದೂರ ಆಗುವಂತಹ ಸಾಧ್ಯತೆಗಳು, ಆ ತೊಂದರೆಗಳು ದೂರ ಆಗುವಂತಹ ಸಾಧ್ಯತೆಗಳು, ಪ್ರಯತ್ನ ಮಾಡಿದಾಗ ಬಹಳ ಒಳ್ಳೆ ರೀತಿಯ ರಿಸಲ್ಟ್ ಅನ್ನು ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯ. ಅದರಲ್ಲೂ ಕೂಡ ಕೆಲವರಿಗೆಲ್ಲ ಪೇಪರ್ ವರ್ಕ್ ಸರಿ ಇಲ್ಲ, ಇನ್ಯಾರೋ ಬಂದು ಮೋಸ ಮಾಡಿದ್ದಾರೆ, ಮೋಸ ಮಾಡಿದಂತ ಸರಿ ಮಾಡಬೇಕು, ಅದೆಲ್ಲವೂ ಕೂಡ ನಿಮಗೆ ಈಗ ಏನಾಗುತ್ತೆ ಮ್ಯಾನಿಫೆಸ್ಟೇಷನ್ ಆಗುತ್ತೆ, ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅದರ ಮುಖಾಂತರ, ಬಹಳ ಒಳ್ಳೆ ರಿಸಲ್ಟ್ ಬರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಓಕೆನಾ? ಇನ್ನು ಯಾರಿಗೆಲ್ಲ ಹೊಸ್ತು ಮಾಡ್ಲಿಕ್ಕೆ ಉಂಟು, ಚೇಂಜ್ ಆಗ್ಲಿಕ್ಕೆ ಉಂಟು, ಖಂಡಿತ ಚೇಂಜ್ ಆಗುತ್ತೆ, ನೋ ಡೌಟ್ ಅಂತ ಹೇಳಿದ್ರೆ ಬಹಳ ಒಳ್ಳೆ ರಿಸಲ್ಟ್ ನಿಮ್ಮ ಪಾಲಿಗೆ ಬರುತ್ತೆ. ಈಗಾಗಲೇ ಕೆಲವರೆಲ್ಲ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿರ್ಬೋದು ಗುರು, ಯಾಕಂದ್ರೆ ಗುರು ಮಹಾರಾಜ ಮೊನ್ನೆ ಬಂದಿದ್ದಾನೆ 6ನೇ ತಾರೀಕು ಅಲ್ವಾ. ಸೊ ಅದಕ್ಕೋಸ್ಕರ ನೀವು ಪ್ರಯತ್ನ ಮಾಡಿ, ತುಂಬ ಚೆನ್ನಾಗಿ ವರ್ಕ್. ಓಕೆ, ನೆಕ್ಸ್ಟ್ ಏನಾಗುತ್ತೆ ನೋಡಿ. ಸೊ ನಾನು ಹೇಳಿದೆ ನಿಮಗೆ ವೃಷಭ ಲಗ್ನದಲ್ಲಿ ಮೇಜರ್ ರಿಸಲ್ಟ್ ಎಲ್ಲಿಂದ ಇರ್ತದೆ ಗೊತ್ತಾಯ್ತು ನಿಮಗೆ, ವೃಷಭ ಲಗ್ನ ಅಥವಾ ವೃಷಭ ರಾಶಿ ಎರಡರಲ್ಲಿ ಕೂಡ ಮೇಜರ್ ರಿಸಲ್ಟ್. ಓಕೆ, ಇನ್ನೇನಾಗುತ್ತೆ ಗುರು ಇದ್ದಾನೆ ಧನಿಷ್ಠ ನಕ್ಷತ್ರ ಕುಂಭ ರಾಶಿಯಲ್ಲಿದ್ದಾನೆ, ಅಲ್ಲಿಂದ ಕೂಡ ರಿಸಲ್ಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮಗೆ. ಧನಿಷ್ಠ ನಕ್ಷತ್ರಾಧಿಪತಿಯಲ್ಲಿದ್ದಾನೆ, ಆತ ಬಂದು ಲಗ್ನದಲ್ಲಿ, ಗೋಚರದಲ್ಲಿ ಲಗ್ನದಲ್ಲಿ, ಅಂದ್ರೆ ವೃಷಭ ರಾಶಿಯಲ್ಲಿ ಹೋಗ್ತಾ ಇದ್ದಾನೆ, ಸಪ್ತಮವನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ ರಾಹು ಜೊತೆಗೆ ಕಾಂಬಿನೇಷನ್. ಹಾಗಾದ್ರೆ ಯಾರಿಗೆಲ್ಲ ಮದುವೆ ಆಗಿದೆ, ಮದುವೆ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ವಿರಸ, ಸ್ವಲ್ಪ ಮಟ್ಟಿಗೆ ಕ್ರೋಧ, ವಿರಸ, ಇರಿಟೇಷನ್ ಎಲ್ಲ ಉಂಟಾಗುವಂತಹ ಸಾಧ್ಯತೆ ಉಂಟು, ಅಥವಾ ಅಲ್ಲಿ ಆರೋಗ್ಯಕ್ಕೆ ಸಂಬಂಧ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಉಂಟು, ಅಥವಾ ಅಲ್ಲಿ ಎಲ್ಲೊಂದು ಕಡೆ ಹಣಕಾಸಿನ ವಿಚಾರವನ್ನು ತೆಗೆದುಕೊಂಡು ನಿಮ್ಮ ಮಧ್ಯೆ ಜಗಳ ಉಂಟಾಗುವಂತಹ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಓಕೆನಾ? ಸೊ ಇದನ್ನ ನೆನ್ಪಿಟ್ಕೊಳ್ಳಿ ನಮ್ಮ ವೃಷಭ ಲಗ್ನದವರಿಗೆ. ಓಕೆನಾ? ವೃಷಭ ಲಗ್ನದವರು ಸ್ವಲ್ಪ ನಿಮ್ಮ ಯಾರು ನಿಮ್ಮ ಜೋಡಿದಾರ ಇದ್ದಾರೆ, ಯಾರು ನಿಮ್ಮ ಪಾರ್ಟ್ನರ್ ಇದ್ದಾರೆ, ಅವ್ರ ಜೊತೆಗೆ ಇಲ್ಲೊಂದು ಹಣಕಾಸಿನ ವಿಚಾರವನ್ನು ಇಟ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತೀರಾ, ಸ್ವಲ್ಪ ಪ್ರಾಬ್ಲಮ್ ಕೂಡ ಅದರ ಮುಖಾಂತರ ಆಗ್ಬೋದು. ಯಾರಿಗೆಲ್ಲ ಮದುವೆ ಆಗಿದೆ ಅಲ್ಲಿ ಕೂಡ ಸಮಸ್ಯೆ, ಮದುವೆ ಆಗದವ್ರಿಗೂ ಕೂಡ ಕೆಲವೊಂದು ಬಾರಿ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ತೀರಾ ತೀರಾ ಜಾಸ್ತಿ. ಮದುವೆ ಆಗದವರು ಅದರಲ್ಲೂ ಕೂಡ ಯಾರೆಲ್ಲ ಸ್ತ್ರೀಯರಿದ್ದಾರೆ ಅಥವಾ ಹೆಣ್ಮಕ್ಳಿದ್ದಾರೆ ಮದುವೆ ಆಗದವರು ವೃಷಭ ಲಗ್ನ ವೃಷಭ ರಾಶಿಯವರು, ಅವ್ರು ಪ್ರಯತ್ನ ಮಾಡಿದ್ರೆ ಮದುವೆ ಅಂತ ಆಗುತ್ತೆ, ಬಟ್ ಅಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಅಬ್ಸ್ಟಕಲ್ಸ್ ಅಂತೂ ಇದ್ದೇ ಇರ್ತದೆ. ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಓಕೆನಾ? ಇದಕ್ಕೆಲ್ಲ ರೆಮಿಡಿ ಎಲ್ಲ ಬೇಕಾಗಿಲ್ಲ ನನ್ನ ಲೆಕ್ಕದಲ್ಲಿ. ಸುಮ್ಮನೆ ಇರೋದೇ ಒಳ್ಳೆ, ಸುಮ್ಮನೆ ಇರಬೇಕು, ಕಾಮನ್ ಸೆನ್ಸ್ ಅನ್ನು ಉಪಯೋಗ ಮಾಡಬೇಕು ಅಷ್ಟೇ. ಇನ್ನೂ ರೆಮಿಡಿ ಬೇಕು ಅಂತಂದ್ರೆ ವೃಷಭ ಲಗ್ನ ವೃಷಭ ರಾಶಿಯವರಿಗೆ ಅವರು ತೊಗರಿಬೇಳೆಯನ್ನು ದಾನ ಮಾಡಬೇಕು ಅಥವಾ ತೊಗರಿಬೇಳೆಯಿಂದ ನಿವಾಳಿಸಿ ತೆಗೆದು ಅದನ್ನು ದೂರ ಬಿಸಾಡಬೇಕು. ಸೊ ಇದನ್ನು ಮಾಡ್ಕೊಂಡಾಗ ಅದು ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡಬಲ್ಲದು. ಆನಂತರ ಏನಾಗುತ್ತೆ, ಗುರು ಇರುವುದು 10ನೇ ಮನೆಯಲ್ಲಿ, 10ನೇ ಮನೆಯಲ್ಲಿ ಗುರು ಇರುವಾಗ ಏನಾಗುತ್ತೆ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಲ್ವಾ, ಅಲ್ಲಿ ಈಗಿನ ಮಟ್ಟಕ್ಕೆ ಚಂದ್ರ ಇದ್ದಾನೆ ನಾನು ಹೇಳುವಂತಹ ಸಮಯದಲ್ಲಿ. ಓಕೆ, ಕಾರ್ಯಕ್ಷೇತ್ರಕ್ಕೆ ಸಂಬಂಧ ವಿಚಾರಗಳಲ್ಲಿ ಏನಾದರೂ ಪ್ರೊಸೀಡ್ ಆಗಬೇಕು ನಿಮಗೆ, ಹೊಸ ಕೆಲಸ ಬೇಕು ನಿಮಗೆ, ಡೆಫಿನೆಟ್ ಆಗಿ ಅದು ಸಿಗುತ್ತೆ ನಿಮಗೆ, ಪರವಾಗಿಲ್ಲ. ಕಾರ್ಯಕ್ಷೇತ್ರಕ್ಕೆ ಸಂಬಂಧ ವಿಚಾರಗಳಲ್ಲಿ ಆತ ಒಳ್ಳೆ ರಿಸಲ್ಟ್ ಅನ್ನು ಪ್ರೊಡ್ಯೂಸ್ ಮಾಡಬಲ್ಲ. ನೋಡಿ ಗುರು ಏನ್ ಮಾಡ್ತಾನೆ, ಗುರು ತನ್ನ 5ನೇ ದೃಷ್ಟಿಯಿಂದ 2ನೇ ಮನೆಯನ್ನು ನೋಡ್ತಾ ಇದ್ದಾನೆ. 5ನೇ ದೃಷ್ಟಿಯಿಂದ 2ನೇ ಮನೆಯನ್ನು ಈಗ 5ನೇ
ಹಲೋ ಹಲೋ ಸರ್ ನಮ್ಮ ನಮಸ್ತೆ ನಮಸ್ತೆ ಗುರುಜಿ ನಾನು ನಿಮ್ಮ ಹಸ್ಬೆಂಡ್ ಬಗ್ಗೆ ಕೇಳಲಿಕ್ಕೆ ಇತ್ತು ಗುರುಜಿ ಯಾರು ಮಾತಾಡ್ತಿದ್ರು ಮೇಲಿಂದ ನಾನು ಮಂಗಳೂರಿನಿಂದ ಸರ್ ನಿಮ್ಮ ಹೆಸರು ಹೇಳಿ ಮಾ ಶ್ರೀಕಾಂತ್ ಸರಿ ನಿಮ್ಮ ನಿಮ್ಮ ಹಸ್ಬೆಂಡ್ ಹೆಸರು ಮತ್ತೆ ಅವರು ಹುಟ್ಟಿದ ದಿನಾಂಕ ಅವರು ಆನಂದ್ 29/11/74 ಸಮಯ 2:05 ಮಧ್ಯಾಹ್ನ ಹುಟ್ಟಿದಲ್ಲಿ ಮಾ गुरुदश नडीता नोडी गुरुदश नडीता सूर्य भुक्ति चंद्र भुक्ति स्टार्ट आगे गुरु सूर्य भुक्ति मुगीता चंद्र भुक्ति बरतदे मत 40 सीरीज नडीता 47 रनिंग आगता 47 रनिंग आगता राइट 47 सो ना ओके संतान अदर बग्गे केल्ता इद्दीरि अल्वा संतान मद्वेयागि एष्टु वर्ष आयतम्म वर्ष नोडि मद्वेयागि 5 वर्ष आयतु अल्वा अदु अंद्रे ई डेट ऑफ बर्थ सरियम्म 74 करेक्ट अदु संतान संबंध पंचम पंचम स्थानाधिपति चंद्र केतु जो सेरको कुटुंब स्थान कुटुंब मन सेरको राहु दृष्टि ओके सो संतान विचार फेल्यूर आगते इंडिकेशन अर्थ आयता फेल्यूर आगते आगुदिल्ल हलो मत संतान कारकत्व यारिगे गुरु गुरु हन्नेरडने मनेयल्लि शतविष नक्षत्र होता सो गुरुविगे कूड बल इल्ल ई जातकदल्लि ओके मद्वे मोदले लेट आयतु इन्नु संतान अंत आगुवंत साध्यते तीरा तीरा कडिमे अंत उंटु अदक्के अवर हेंडतिय जातकवन्नु एल्लियादरू होगि परिशीलने माडिसिम्म अदरल्लि एल्लादरू योग आद्रे गोत्तागुत्ते अदर जोतेगे एनागुत्ते गुरुदश नडीता उंटु अवरिगे गुरुदश नडीबेकाद्रे आरोग्यद विचारवन्न तुंबा चेन्नागि नोडिकोळ्ळबेकु अंत उंटु बट केलस एल्ल चेन्नागिरुत्ते नन्न लेक्कदल्लि याकंद्रे सूर्य भाग्यदल्लिद्दाने केलस कोडबल्ल अंत परवागिल्ल बट संतान कोडोदक्के संतान कारक संतान अधिपति चेना इबू चेना प्रॉब्लम क्रियेट अंदर फेल्यूर आगते अंदर इंडिकेशन स्वल्प यार एक्सपर्ट जो स्वल्प केसकोली अथवा डॉक्टर के हम चेकअप मोलिम आन प्रोसीड आगे नोड़ गोचर कूड़ा नोड़े गुरु मेले गुरु होने सो अब वे रिसल्ट खंडित व्यस्थान गुरु गुरु मेले गुरु होता है आगुदी है गुरु बरबा वापस वापस ये गुरु मूर्ति कल गुरु ऐन मत मकर राशि के बंद पंचम नोड़ता आ समय प्रयत्न आ समय कड़े आ रिसल्ट बहुत साध्यता तीरा तीर ಜಾಸ್ತಿ ಅಂತ ಹೇಳಿ ಒಳ್ಳೆ ರಿಸಲ್ಟ್ ನಿಮಗೆ ಪಾಲಿಗೆ ಖಂಡಿತ ಬರಬಹುದಮ್ಮ ಓಕೆನಾ ಅದಕ್ಕೆ ಬೇಕಾಗಿ ಆ ಸಮಯದಲ್ಲಿ ಪ್ರಯತ್ನ ಮಾಡಿ ಮಾ ಒಳ್ಳೆದಾಗಲಿ ತಾಯಿ ಓಕೆನಾ ಅವರು ಇಲ್ಲವೇ ಇಲ್ಲ ಅಲ್ಲಿ ಲೈನ್ ಅಲ್ಲೇ ಇಲ್ಲ ಅಲ್ವಾ ನೆಗೆಟಿವ್ ಮಾತಾಡಿದಾಗ ಕೆಲವರು ಲೈನ್ ಅಲ್ಲಿ ಇರೋದಿಲ್ಲ ನೋಡಿ ಅಲ್ಲಿ ಇದ್ದದನ್ನ ಇದ್ದ ಹಾಗೇನೇ ಹೇಳಬೇಕು ತಾನೆ ನಾವು ಕೂಡ ಏನು ಮಾಡುವಾಗಿಲ್ಲ ಓಕೆನಾ ನಮಗೆ ವೃಷಭ ಲಗ್ನ ಓಕೆ ವೃಷಭ ಲಗ್ನಕ್ಕೆ ಸಂಬಂಧಪಟ್ಟ ಗೊತ್ತಾಯ್ತು ನಿಮಗೆ ಹಾಗಾದ್ರೆ ಗುರು ನಿಮ್ಮ ಹಣಕಾಸಿನ ವಿಚಾರಗಳಲ್ಲಿ ಏನು ಆಬ್ಸ್ಟಕಲ್ ದೂರ ಮಾಡಬಲ್ಲ ಮನೆ ವಿಚಾರದಲ್ಲಿ ಅನಂತರ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಇರುವಂತ ಆಬ್ಸ್ಟಕಲ್ಸ್ ದೂರ ಮಾಡಬಲ್ಲ ನಿಮ್ಮ ಮದುವೆ ವಿಚಾರದಲ್ಲಿ ಸ್ವಲ್ಪ ಇರಿಟೇಷನ್ ಮಾಡ್ತಾನೆ ಅನಂತರ ಕೆಲಸ ಬೇಕು ನಿಮಗೆ ಅಂತ ಕೆಲಸ ಕೂಡ ಅಂತ ತೆಗೆಸಿ ದೊರಕುವಂತೆ ಮಾಡಿ ಬಿಡ್ತಾನೆ ಓಕೆನಾ ಅದು ಪ್ರಾಬ್ಲಮ್ ಅಲ್ಲ ಓಕೆ ತುಂಬಾ ಚೆನ್ನಾಗಿರ್ತಾನೆ ಓಕೆ ಪರವಾಗಿಲ್ಲ 10ನೇ ಮನೆ ಗುರು ಇರುವಾಗ ಏನು ಮಾಡಬೇಕು ಸ್ವಲ್ಪ ನೀವು ನಿಮ್ಮಲ್ಲಿ ಏನು ಅಂತ ಅದನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ ಈಗ ವಿದ್ಯೆ ಉಂಟು ವಿದ್ಯೆಯನ್ನ ದಾನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ಹಣ ಉಂಟು ಅಂದ್ರೆ ಹಣ ದಾನ ಮಾಡಿ ಓಕೆನಾ ವಿದ್ಯೆ ಇದ್ದಾಗ ವಿಷಯ ಯಾರಿಗಾದ್ರೂ ವಿದ್ಯೆ ಉಂಟು ವಿದ್ಯೆ ಅಲ್ಲ 10ನೇ ಮನೆಯಲ್ಲಿ ಗುರು ಇದ್ರೆ ಯಾರು ಕೂಡ ಅಷ್ಟೇ ಮಾಡಬೇಕು ವಿದ್ಯೆಯನ್ನ ದಾನ ಮಾಡಬೇಕು ಅಷ್ಟೇ ವಿದ್ಯೆಯನ್ನ ದಾನ ನೀವೇನು ಕಲ್ತಿದ್ದೀರಾ ಅದರ ಬಗ್ಗೆ ಈಗ ನಿಮಗೆ ಒಂದು ನಿಮಗೆ ಡಿಗ್ರಿ ಆಗಿದೆ ಅಂದಾಗ ನೀವೊಂದು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಥರ್ಡ್ ಅವರಿಗೆ ಟ್ಯೂಷನ್ ಆದರೂ ಕೊಡಬಹುದು ಫ್ರೀ ಆಗಿ ಓಕೆನಾ ಅದನ್ನ ಆಗೇನಾಗುತ್ತೆ 10ನೇ ಮನೆ ಗುರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ಬಹಳ ಫೇವರಬಲ್ ರಿಸಲ್ಟ್ ಕೊಡ್ತಾನೆ ಸೋ ಇದನ್ನ ಮಾಡಿ ಟೆಕ್ನಿಕ್ ಅನ್ನು ಉಪಯೋಗ ಮಾಡಿ ಅಂತ ಹೇಳಿದ್ರು ನೋಡಿ ಅದು ಯಾವ ರೀತಿಯಾಗಿ ನಿಮ್ಮನ್ನ ಮುಂದುವರಿಸಿಕೊಂಡು ಹೋಗುತ್ತೆ ಅಂತ ಓಕೆನಾ ರೈಟ್ ಗೊತ್ತಾಯ್ತು ಈಗ ಏನು ಮಾಡೋಣ ಮಿಥುನ ಲಗ್ನಕ್ಕೆ ಸಂಬಂಧಪಟ್ಟಿದೆ ಏನಪ್ಪಾ ಆಗಿದೆ ಮಿಥುನ ಲಗ್ನ ಅಥವಾ ಮಿಥುನ ರಾಶಿ ರೈಟ್ ಆ ಮಿಥುನ ಲಗ್ನ ಮಿಥುನ ರಾಶಿ ನೋಡ್ಕೊಳ್ಳಿ ನಿಮ್ಮ ಜಾತಕ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಸಂಬಂಧಪಟ್ಟಂತೆ ಏನಾಗುತ್ತೆ ಗೊತ್ತಾ ಸೋ ಗುರು ಭಾಗ್ಯದಲ್ಲಿ ಬಂದಿದ್ದಾನೆ ಓಕೆ ಗುರು ಇಷ್ಟವರೆಗೆ ಅಷ್ಟಮದಲ್ಲಿದ್ದ ಈಗ ಭಾಗ್ಯಕ್ಕೆ ಹೊರಟೋಗಿದ್ದಾನೆ ಮೇಜರ್ ರಿಸಲ್ಟ್ ಏನಿರ್ತದೆ ನಮ್ಮ ಮಿಥುನ ರಾಶಿ ಮಿಥುನ ಲಗ್ನದವರಿಗೆ ಹೇಳಿಕೊಡ್ತೀನಪ್ಪ ಕರೆಯಲಿದ್ದಾರೆ ಜಸ್ಟ್ ಮಾತಾಡ್ಬಿಡೋಣ ಹಲೋ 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 ಸರ್ ನಮಸ್ತೆ ಸರ್ ನಮಸ್ತೆ ಯಾರು ಮಾತಾಡ್ತಿದ್ದೀರಿ ಸರ್ ಇಲ್ಲಿಂದ ಯತೀಶಾಂತ ಉಡುಪಿಯಿಂದ ಸರ್ ಯಾರ ಬಗ್ಗೆ ತಿಳ್ಕೋಬೇಕು ಸರ್ ಅಣ್ಣನ ಮದುವೆ ಬಗ್ಗೆ ಕೇಳಬೇಕಿತ್ತು ಸರಿ ಅಣ್ಣ ಇಲ್ವಾ ಅಲ್ಲಿ ಪಕ್ಕದಲ್ಲಿ ಇಲ್ಲ ಸರ್ ಡೇಟ್ ಆಫ್ ಬರ್ತಿದೆ ಹೇಳಿ ಅವರ ಹೆಸರು ಹುಟ್ಟಿದ ದಿನಾಂಕ ಹೇಳಿ 5/4/86 5/4/1986 ಸಮಯ ಬೆಳಗ್ಗೆ 9:45 ಬೆಳಗ್ಗೆ 9:45 ಹುಟ್ಟಿದಲ್ಲಿ ಕಾರ್ಕಳ ಕಾರ್ಕಳ ಉಡುಪಿ ತಾಲೂಕು ಅಲ್ವಾ ಸರಿ ಸರ್ ಮದುವೆಗೆ ಏನು ಪ್ರಯತ್ನ ಮಾಡಿದಿರಿ 35 ರನ್ನಿಂಗ್ ಆಗ್ತಾ ಉಂಟು ಅವರಿಗೆ ರೈಟಾ ಅವರ ಜಾತಕ ನೋಡಿ ಜಾತಕ ಧನಿಷ್ಠ ನಕ್ಷತ್ರ ಕುಂಭ ರಾಶಿ ಜಾತಕನ ಸರ್ ಹಲೋ
ಹಲೋ ಹಲೋ ಏಯ್ ಅವರು ಲೈನ್ ಅಲ್ಲೇ ಇಲ್ಲ ಓಕೆ ಎನಿವೇ ಇರಲಿ ಸೊ ಮಿಥುನ್ ಲಗ್ನ ಮಿಥುನ್ ರಾಶಿಯವರಿಗೆ ಓಕೆನಾ ಮಿಥುನ್ ಲಗ್ನ ಮಿಥುನ್ ರಾಶಿಯವರಿಗೆ ಏನಪ್ಪ ಆಗುತ್ತೆ ರೈಟಾ ಸೊ ಮಿಥುನ್ ಲಗ್ನ ಮಿಥುನ್ ರಾಶಿಯವರಿಗೆ ವಿಶೇಷ ರೀತಿಯಲ್ಲಿ ಗುರು ಇಷ್ಟವರಿಗೆ ಅಷ್ಟಮ ಸ್ಥಾನದಲ್ಲಿದ್ದ ಈಗ ಭಾಗ್ಯಕ್ಕೆ ಬಂದಿದ್ದಾನೆ ರೈಟಾ ಏನು ಅಷ್ಟಮ ಸ್ಥಾನದಲ್ಲಿದ್ದ ಗುರು ಭಾಗ್ಯಕ್ಕೆ ಬಂದಿದ್ದಾನೆ ಸೊ ಏನು ನೋಡಿ ಮೇಜರ್ ರಿಸಲ್ಟ್ ಏನಿರ್ತದೆ ಅಲ್ವಾ ನಮ್ಮ ಮಿಥುನ್ ರಾಶಿ ಮಿಥುನ್ ಲಗ್ನದಲ್ಲಿ ಮೇಜರ್ ರಿಸಲ್ಟ್ ಏನಿರ್ತದೆ ಇವರೆಲ್ಲ ಯಾವುದಕ್ಕೆ ಪ್ರಯತ್ನ ಮಾಡ್ತಾರೆ ಗೊತ್ತಾ ವಿಶೇಷ ರೀತಿಯಲ್ಲಿ ಒಂದೇದಾಗಿ ಟ್ರಾವೆಲಿಂಗ್ ಇರ್ತದೆ ಓಕೆ ಟ್ರಾವೆಲಿಂಗ್ ವಿಚಾರದಲ್ಲಿ ಹೋಗ್ತಾರೆ ಅವ್ರು ಮುಂದೆ ಹೋಗ್ತಾರೆ ಪರವಾಗಿಲ್ಲ ಪೇಪರ್ ವರ್ಕಿಂಗ್ ಏನಾದ್ರಿಗೆ ಬಾಕಿ ಉಂಟದ್ದು ಪೇಪರ್ ವರ್ಕ್ ಇಷ್ಟವರಿಗೆ ಏನಾಗಿಲ್ಲ ಅದರ ಬಗ್ಗೆ ಹೋಗ್ತಾರೆ ಅವರು ಅದಾಗುತ್ತೆ ಅವ್ರಿಗೆ ಓಕೆನಾ ಒಂದು ಹೊಸ ಮೊಬೈಲ್ ಡಿವೈಸ್ ತಗೊಳ್ತಾರೆ ಈಗ 100% ತಗೊಳ್ತಾರೆ ಹೊಸ ಮೊಬೈಲ್ ಡಿವೈಸ್ ಅವ್ರ ಕೈಗೆ ಬರುತ್ತೆ ಓಕೆನಾ ಆನಂತರ ಗೊತ್ತಾ ಅವರು ಅವರ ಕಾರ್ಯಕ್ಷೇತ್ರದಲ್ಲಿ ಒಂದು ಬ್ಯಾಜ್ ಬೇಕು ಅಂತ ಕಾರ್ಯಕ್ಷೇತ್ರದಲ್ಲಿ ಒಂದು ಮುಖ್ಯವಾದ ಸ್ಥಾನಮಾನ ಬೇಕು ಅದಕ್ಕೋಸ್ಕರ ತೀವ್ರ ಪ್ರಯತ್ನ ಮಾಡ್ತಾರೆ ನಮ್ಮ ವೃಷಭ ಮಿಥುನ ರಾಶಿ ಮಿಥುನ ಲಗ್ನದ ಬೇಕಾದ್ರೆ ನೋಡಿ ಅಂತ ಹೇಳ್ತೇನೆ ರೈಟಾ ನಿಮ್ಮಲ್ಲಿ ನಿಮ್ದೇ ಮಿಥುನ ರಾಶಿ ಮಿಥುನ ಲಗ್ನ ನೀವು ಅದಕ್ಕೋಸ್ಕರನೇ ಪ್ರಯತ್ನ ಮಾಡ್ತೀರಾ ಓಕೆ ಬಟ್ ಅಲ್ಲಿ ಕನೆಕ್ಷನ್ ಬಂದಿರಬೇಕು ಅಲ್ವಾ ಕನೆಕ್ಷನ್ ಏನು ಕನೆಕ್ಷನ್ ಬಂದಿರಬೇಕು ನಿಮಗೆ ಅಲ್ಲಿ ಅಥವಾ ಗುರುದಶ ನಡಿಬೇಕು ಅಥವಾ ಗುರು ಭುಕ್ತಿ ನಡಿಬೇಕು ಅಥವಾ 32-39 ಸೀರೀಸ್ ನಡಿಬೇಕು ಅಥವಾ ನಿಮ್ಮ ಏಜ್ ಅನ್ನು ಟೋಟಲ್ ಮಾಡಿದಾಗ ನಂಬರ್ 3 ಬರಬೇಕು ಓಕೆನಾ ಸೊ ಇಷ್ಟರಲ್ಲಿ ಆದರೂ ಕೂಡ ಬಂದರೆ ಕನೆಕ್ಷನ್ ಬಂದುಬಿಟ್ರೆ ಅಥವಾ ಅಲ್ಲಿ ಬೇರೆ ಬೇರೆ ಕಾಂಬಿನೇಷನ್ ಇದೆ ಬಟ್ ನಾರ್ಮಲ್ ಆಗಿ ಇಷ್ಟಂತೂ ಇರಲೇಬೇಕು ಇಷ್ಟಿದ್ದಾಗ ಏನಾಗುತ್ತೆ ಇಷ್ಟರಲ್ಲಿ ಒಂದು ಇದ್ರೂ ಕೂಡ ಏನಾಗುತ್ತೆ ನೀವು ನಾನು ಹೇಳಿದಂಥ ಈ ಒಂದು ಪ್ರೆಡಿಕ್ಷನ್ ನೋಡಿ 100% ವರ್ಕ್ ಆಗುತ್ತೆ ಓಕೆನಾ 100% ಡೆಫಿನೆಟ್ ಆಗಿ ವರ್ಕ್ ಆಗುತ್ತೆ ಬೇಕಾದ್ರೆ ಟ್ರೈ ಮಾಡಿ ನೋಡಿ ಅಂತ ಹೇಳಿ ಹೇಗೆ ಕೆಲಸ ಮಾಡುತ್ತೆ ಅಂತ ರೈಟಾ ಅದಕ್ಕೋಸ್ಕರನೇ ಈಗ ಗುರು ಭಾಗ್ಯದಲ್ಲಿ ಬಂದಾಗ ಸೊ ಇಂಥ ಒಂದು ರಿಸಲ್ಟನ್ನು ಪ್ರೊಡ್ಯೂಸ್ ಮಾಡಿಯೇ ಮಾಡ್ತೇನೆ ಕಾರ್ಯಕ್ಷೇತ್ರದಲ್ಲಿ ಉಚ್ಚ ಮಟ್ಟಕ್ಕೆ ಹೋಗಬೇಕು ಆ ಒಂದು ಸ್ಟಾರ್ ಸಿಗಬೇಕು ನಿಮಗೆ ಅಲ್ವಾ ಆ ಸ್ಟಾರ್ ಸಿಗಬೇಕು ನಿಮಗೆ ಅದನ್ನು ಹಚ್ಚಿಕೊಳ್ಬೇಕು ಅಂದರೆ ಪರಾಕ್ರಮನ ಉಪಯೋಗ ಮಾಡ್ತೀರಾ ಕಾರ್ಯಕ್ಷೇತ್ರ ಆ ಮಟ್ಟಿಗೆ ಹೋಗ್ಲಿಕ್ಕೆ ನೀವು ಖಂಡಿತ ಪ್ರಯತ್ನ ಮಾಡ್ತೀರಾ ತೀವ್ರ ಪ್ರಯತ್ನ ಮಾಡ್ತೀರಾ ಆ ಮಟ್ಟಕ್ಕೆ ಹೋಗಿಯೇ ಹೋಗ್ತೀರಾ ನೋ ಡೌಟ್ ಅಂತ ಹೇಳ್ತೇನೆ ಓಕೆನಾ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಕರೆಯಲಿದ್ದರೆ ಜಸ್ಟ್ ಮಾತಾಡಬೇಡ ಹಲೋ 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 ನಮಸ್ತೆ ಗುರುಜಿ ನಮಸ್ತೆ ಅಮ್ಮ ಯಾರು ಮಾತಾಡ್ತಿದ್ರಾ ಮೇಲಿಂದ ಗೊಂಗೊಳ್ಳಿಯಿಂದ ಭಾರತಿ ಅಂತ ಸರಿ ಯಾರ ಬಗ್ಗೆ ತಿಳ್ಕೊಬೇಕಮ್ಮ ನನ್ನ ಮಗನ ಬಗ್ಗೆ ಸರಿ ಮಗನ ಹೆಸರು ಹುಟ್ಟಿದ ದಿನಾಂಕ 5 2004 ಬೆಳಿಗ್ಗೆ 11:03 ಶನಿವಾರ ಸರ್ ಓಕೆ ಹುಟ್ಟಿದಲ್ಲಿ ಹುಟ್ಟಿದ್ದು ಕುಂದಾಪುರದಲ್ಲಿ ಅವನ ಹೆಸರೇನಮ್ಮ ಸುಮಿತ್ ಸುಮಿತ್ ಅಂತ ಹೆಸರಾ ಸುಮಿತ್ ಓಕೆ ಅಮ್ಮ ಓಕೆ ನೀವು ಹೇಳಿದ್ದ ಅದೇ ಓಕೆ ಓಕೆ ಉತ್ತರ ನಕ್ಷತ್ರ ನಮ್ಮ ಇದು ಉತ್ತರ ಫಲ್ಗುಣಿ ನಕ್ಷತ್ರ ಮತ್ತೆ ಓಕೆ ಉತ್ತರ ಫಲ್ಗುಣಿ ನಕ್ಷತ್ರ ಒಂದನೇ ಪಾದ ಸಿಂಹರಾಶಿ ಜಾತಕ ಸರಿನಾ ಹಾ ಸರಿ ಮಾ ನೋಡೋಣ ಏನಾಗುತ್ತೆ ಅಂತ ನೋಡಿ ಮಾ ಒಂದು ಮಾತು ಹೇಳ್ತೇನೆ ನಿಮಗೆ ಕುಜ ದೇಶ ನಡೀತೊಂಡು ಓಕೆನಾ ಎಂದು ಏನು ದೇಶ ನಡೀತೊಂಡು ಅವನಿಗೆ ಕುಜ ದೇಶ ಗುರುಭುಕ್ತಿ ನಡೀತೊಂಡು ಓಕೆನಾ ಅನಂತರ ಸಿರೀಸ್ ಯಾವ್ದು ನಡೀತೊಂಡು ಅವನಿಗೆ ಎ ಸಿರೀಸ್ 1-19 ಓಕೆ ಈಗ 17ನೇ ವಯಸ್ಸು ರನ್ನಿಂಗ್ ಆಗ್ತಾನು ಕುಜ ದೇಶ ಗುರುಭುಕ್ತಿ ಏನಪ್ಪ ಮಾಡ್ತಾನೆ ಕುಜ ದೇಶ ಗುರುಭುಕ್ತಿ ಬಹಳ ಒಳ್ಳೆ ರಿಸಲ್ಟ್ ಅಂತ ಖಂಡಿತ ಅಲ್ಲಮ್ಮ ಅವನ ಎಜುಕೇಷನ್ ಬಗ್ಗೆ ಬಹಳ ಗಮನ ಕೊಡಬೇಕಂತ ಇಂಡಿಕೇಷನ್ ಉಂಟಮ್ಮ ಒಂದು ವೇಳೆ ಇವ ಮೊಬೈಲ್ ಸ್ನೇಹಿತರು ಅದು ಇದು ಅಂತ ವಿಪರೀತ ಹೋದಾಗ ಎಜುಕೇಷನಲ್ಲಿ ಡಿಸ್ಕನೆಕ್ಟ್ ಆಗುತ್ತಮ್ಮ ಅಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಂತ ಇಂಡಿಕೇಷನ್ ಬಿ ಕೇರ್ಫುಲ್ ತುಂಬ ಕೇರ್ಫುಲ್ ಆಗಿರ್ಬೇಕಮ್ಮ ಅರ್ಥ ಆಯ್ತಾ ನನಗೆ ಹೇಳಿಮ್ಮ ಅವನ ಆರೋಗ್ಯ ಹೇಗಿರ್ತದಮ್ಮ ಆರೋಗ್ಯ ಒಂದೊಂದು ದಿನ ಒಂದೊಂದು ತರ ಇರುತ್ತೆ ಸರ್ ಆಲಸ್ಯ ಆಲಸ್ಯದ್ದು ಇದ್ದೇ ಇರ್ತದೆ ಆರೋಗ್ಯದಲ್ಲಿ ಕೂಡ ಅವನಿಗೆ ಲೈನಿಗೆ ಹೋಗ್ಬೋದು ಅವನು ಅಲ್ಲ ಈಗ ಯಾವುದೇ ಲೈನಿಗೆ ಹೋಗ್ಬೇಕಾದ್ರೂ ಕೂಡ ಮೊದಲು ಇದು SSC ಪಾಸ್ ಆದ ನಮ್ಮವ ಇಲ್ಲ ಇವಾಗ SSC ಅದೇ SSC ಪಾಸ್ ಆದ ನಂತರ ಪ್ರಯತ್ನ ಮಾಡಿಮೇ ಯಾವುದಕ್ಕೆ ಹೋಗ್ಬೇಕಂತ ಈಗ ಏನ್ ಮಾಡಿ ಅವನ ಆರೋಗ್ಯದಲ್ಲಿ ಸಮಸ್ಯೆ ಇರ್ತದಮ್ಮ ಅವನಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಬರುವಂತ ಸಾಧ್ಯತೆ ಉಸಿರಾಟ ತೊಂದರೆಗಳು ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ ಉಂಟಮ್ಮ ಸೊ ಅದರ ಬಗ್ಗೆ ಗಮನ ಕೊಡಿ ಆನಂತರ ಏನ್ ಮಾಡ್ಬೇಕಂದ್ರೆ ಈ ಜಾತಕಕ್ಕೆ ಸಂಬಂಧ ಹೊರಗಿನ ವಸ್ತುಗಳನ್ನ ತಿನ್ಲಿಕ್ಕೆ ಕೊಡಬಾರ್ದಮ್ಮ ಕೋಲ್ಡ್ ಅಂತೂ ಕೊಡಲೇಬಾರ್ದಮ್ಮ ಕೋಲ್ಡ್ ಕೊಟ್ಟಾಗ ಜಾಸ್ತಿನೇ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಗಣಪತಿ ಟೆಂಪಲ್ಗೆ ಹೋಗಿ ಪ್ರಾರ್ಥನೆ ಮಾಡಿ ಖಂಡಿತ ಒಳ್ಳೆ ರಿಸಲ್ಟ್ ಅವನ ಪಾಲಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತಮ್ಮ ರೈಟಾ ಆನಂತರ ನನಗೆ ಬಹಳ ಒಳ್ಳೆ ದಿನ ಬರುದು ಯಾವಾಗ ಅವನಿಗೆ 20 ಕಳೆದ ನಂತರ ಅವನ ಜಾತಕದಲ್ಲಿ 20 ಕಳೆದ ನಂತರ ಒಳ್ಳೆ ದಿನ ಅಂತ ಉಂಟು ಆ ಮೂಮೆಂಟ್ ಅಲ್ಲಿ ಬಹಳ ಎಂಜಾಯ್ ಮಾಡ್ತೀನಿ ಈ ಮೂಮೆಂಟ್ ಅಲ್ಲಿ ಖಂಡಿತ ಅಲ್ಲಮ್ಮ ಓಕೆನಾ ಈ ಮೂಮೆಂಟ್ ಅಲ್ಲಿ ಗಳಿಗೆ ಒಂದು ತರ ಇರ್ತಾರೆ ಅವರು ಎಲ್ಲೋ ಒಂದ್ ಕಡೆ ಅಲ್ವಾ ಗಳಿಗೆ ಒಂದ್ ತರ ಒಮ್ಮೆ ಇದು ಕೇಳುದು ಸಾಧ್ಯ ಇಲ್ಲ ಅವ್ರು ಹೇಳಿದ್ದೆ ಆಗ್ಬೇಕಮ್ಮ ಅಷ್ಟು ಸುಲಭ ಅಲ್ಲ 20 ಬರ್ಲಿಮ್ಮ ಚೇಂಜಸ್ ಬರುತ್ತೆ ಲೈಫ್ ಅಲ್ಲಿ ಪರವಾಗಿಲ್ಲ ನಾನು ಹೇಳಿದ ಈ ಟೆಕ್ನಿಕ್ ಅನ್ನು ಫಾಲೋ ಮಾಡಿ ಏನ್ ಮಾಡಬೇಕು ಗಣಪತಿ ಟೆಂಪಲ್ ಗೆ ಹೋಗುದು ಮಂಗಳವಾರ ದಿವಸ ಬಹಳ ಒಳ್ಳೆ ರಿಸಲ್ಟ್ ಅನ್ನು ಕೊಡುತ್ತೆ ನಿಮಗೆ ಆನಂತರ ಆದಷ್ಟು ಕೋಲ್ಡ್ ಅನ್ನು ಕೊಡೋದನ್ನ ಬಂದ್ ಮಾಡಿ ಬಿಡಿಮ್ಮ ಬಹಳ ಒಳ್ಳೆ ರಿಸಲ್ಟ್ ಬರುತ್ತೆ ಒಳ್ಳೇದಾಗ್ಲಿ ಅವನ ಎಲ್ಲಿ ಹೋಗುದು ನೀವು ಹೋಗಿ ಸಾರಿ ನೀವು ಎಲ್ಲಿ ಹೋಗುದು ಅವನೇ ಹೋಗ್ಬೇಕು ಅಲ್ವಾ ಕರ್ಕೊಂಡೋಗಿ ಅವನನ್ನು ಒಟ್ಟಿಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮಗೆ ಓಕೆ ರೈಟ್ ಗೊತ್ತಾಯ್ತು ಓಕೆ ಮಿಥುನ್ ರಾಶಿ ಮಿಥುನ್ ಲಗ್ನದವರಿಗೆ ವಿಶೇಷವಾಗಿ ಏನಾಗುತ್ತೆ ಎಲ್ಲೋ ಒಂದ್ ಕಡೆ ಗುರು ಭಾಗ್ಯದಲ್ಲಿ ಬಂದಿದ್ದಾನೆ ಗುರು ಭಾಗ್ಯದಲ್ಲಿ ಬಂದವರು ಸೊ ಜಾತಕವನ್ನು TV ಸ್ಕ್ರೀನ್ ಮೇಲೆ ನೋಡಿಕೊಳ್ಳಿ ಓಕೆ ಸೊ ನೋಡಿ ಇದು ಏನಾಗುತ್ತೆ ಅಂತ ಓಕೆನಾ ಸೊ ಇಲ್ಲಿದ್ದಾನೆ ಗುರು ಈಗ ಮಿಥುನ್ ರಾಶಿ ಮಿಥುನ್ ಲಗ್ನ ಇಲ್ಲಿದೆ ಓಕೆನಾ ಮಿಥುನ್ ರಾಶಿ ಮಿಥುನ್ ಯಾರಿಗೆಲ್ಲ ಇಲ್ಲಿಂದ ನೋಡ್ಕೊಳ್ಬೇಕು ಇಲ್ಲಿಂದ ನೋಡ್ಕೋಬಹುದು ಮಿಥುನ್ ರಾಶಿ ಮಿಥುನ್ ಲಗ್ನಕ್ಕೆ ಗುರು ಇಲ್ಲಿದ್ದಾನೆ ಈಗ ಓಕೆ ಸಾರಿ ಮಿಥುನ್ ರಾಶಿ ಮಿಥುನ್ ಲಗ್ನಕ್ಕೆ ಗುರು ಇಲ್ಲಿ ಭಾಗ್ಯದಲ್ಲಿ ಬಂದ್ಬಿಟ್ಟಿದ್ದಾನೆ ಈಗ ಓಕೆನಾ ಸೊ ಭಾಗ್ಯದಲ್ಲಿರುವಾಗ ಆತ ಡೆಫಿನೆಟ್ ಆಗಿ ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಏನೆಲ್ಲ ಒಂದು ಆ ಒಂದು ಸ್ಟ್ಯಾಂಡರ್ಡ್ ಬೇಕು ಆ ಸ್ಟ್ಯಾಂಡರ್ಡ್ ಅನ್ನು ಆತ ನಿರ್ಮಾಣ ಅದಕ್ಕೋಸ್ಕರನೇ ಪ್ರಯತ್ನ ಮಾಡ್ತೀರಾ ಬೇಕಾದ್ರೆ ಟ್ರೈ ಮಾಡಿ ನೋಡಿ ಅಂತ ಹೇಳಿ ನೀವು ಅದಕ್ಕೋಸ್ಕರ ಅದೇ ಮೇಜರ್ ರಿಸಲ್ಟ್ ಇರುತ್ತೆ ನಿಮಗೆ ಮೇಜರ್ ರಿಸಲ್ಟ್ ನಿಮಗೆ ಅದೇ ಬಂದಿರ್ತದೆ ಮೇಜರ್ ರಿಸಲ್ಟ್ ನಿಮಗೆ ಅದೇ ಬೇಕು ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಉಚ್ಚ ಮಟ್ಟಿಗೆ ಹೋಗಬೇಕು ಏನಾದರೂ ಆಗಲಿ ಎಲ್ಲರೂ ಪ್ರಶಂಸೆಗಳು ಎಲ್ಲರ ಪ್ರಶಂಸೆಯನ್ನು ಗಳಿಸಬೇಕು ಅಥವಾ ಎಲ್ಲರೂ ನಾನು ಹಾಡಿ ಹೊಗಳಬೇಕು ಈ ರೀತಿಯಾಗಿ ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಅದರಲ್ಲಿ ಅಥವಾ ನೀವು ಎಲ್ಲೊಂದು ಕಡೆ ಕೆಲಸ ಮಾಡ್ತಾ ಇದ್ರೆ ಅದರಲ್ಲಿ ಅಲ್ವಾ ಬ್ಯಾಜ್
ಮುಂಜಾನೆ ರಾಶಿಯಾಧಿಪತಿ ಬಂದು ಹತ್ತನೇ ಅಷ್ಟಮದಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. ಹಾಗಾದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಇನ್ಹೆರಿಟೆನ್ಸ್ ಅಂದ್ರೆ ನಿಮ್ಗೆ ಗುರು ಹಿರಿಯರ ಆಸ್ತಿ ಬರುವಂತದ್ದು ನಿಂತು ಹೋಗುತ್ತೆ, ಅಥವಾ ಅಲ್ಲಿ ಎಲ್ಲೋ ಒಂದ್ ಕಡೆ ಮಾತುಕತೆ ಮುಂದುವರಿದಿಲ್ಲ, ಸ್ಟ್ರಕ್ ಆಗುತ್ತೆ, ಮುಂದುವರಲಿಕ್ಕೆ ಅಷ್ಟು ಸುಲಭದಲ್ಲಂತೂ ಖಂಡಿತ ಬಿಡುವುದಿಲ್ಲ ಅಂತ ಹೇಳಿದ್ರೆ ಮುಂದುವರಿಯುವಂತಹ ಸಾಧ್ಯತೆಗಳು ಇಲ್ಲವೇ ಇಲ್ಲ. ಓಕೆನಾ, ಮುಂದುವರಿಯುವುದಿಲ್ಲ. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ಶನಿ ಬಂದು ಸೇರ್ಕೊಂಡ್ಬಿಟ್ಟೆ, ಶನಿ ಏನ್ ಮಾಡ್ತಾನೆ, ಸ್ಟ್ರಗಲ್ ಮಾಡ್ತಾನೆ, ಸ್ಟಾಪ್ ಮಾಡ್ತಾನೆ, ಮುಂದುವರಿಸ್ಲಿಕ್ಕಿಲ್ಲ ಯಾವುದೇ ರೀತಿಯಲ್ಲಿ ಕೂಡ. ನಿಮ್ಗೆ ಗುರು ಹಿರಿಯರ ಆಸ್ತಿ ಏನು ಬರಬೇಕು, ನಿಮ್ಗೆ ಇನ್ಹೆರಿಟೆನ್ಸ್ ಬರಬೇಕು ನಿಮ್ಗೆ, ಅದರಲ್ಲಿ ಡಿಸ್ಟರ್ಬೆನ್ಸ್ ಉಂಟು, ಅದು ನಿಮ್ಗೆ ಅಷ್ಟು ಸುಲಭದಲ್ಲಿ ಮುಂದುವರಲಿಕ್ಕೆ ಅಂತೂ ಆತ ಬಿಡುವುದಿಲ್ಲ ಅಂತ ಇಂಡಿಕೇಶನ್ ಇದೆ. ಇದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತೇನೆ. ಓಕೆನಾ, ಮುಂದಿನ ದಿನ ಆಗುತ್ತೆ ನಿಮ್ಗೆ. ಯಾಕಂದ್ರೆ ಇನ್ನು ಶನಿ ಚೇಂಜ್ ಆಗ್ತಾನೆ, ಶನಿ ಚೇಂಜ್ ಆಗಿ ಬರುವ ಏಪ್ರಿಲ್ಗೆ ಶನಿ ಚೇಂಜ್ ಆಗಿ ಕುಂಭರಾಶಿಗೆ ಬರ್ತಾನೆ. ಕುಂಭರಾಶಿ ಅಂದ್ರೆ ಆತನ ಮೂಲ ತ್ರಿಕೋನ ರಾಶಿ. ಅಲ್ಲಿ ನಿಮ್ಗೆ ಆ ಇನ್ಹೆರಿಟೆನ್ಸ್ ಏನ್ ಬರ್ಬೇಕು, ಅಥವಾ ನಿಮ್ಮ ಒಂದು ಆಸ್ತಿ ಪಾಸ್ತಿ ಏನ್ ಬರ್ಬೇಕು, ಅಥವಾ ಅದರಲ್ಲಿ ಏನು ಪಾಲಾಗಬೇಕು, ಅದೆಲ್ಲ ಆ ಮೂಮೆಂಟ್ ಅಲ್ಲಿ ಆಗುತ್ತೆ. ಈಗಂತೂ ಆಗಲ್ಲ, ಅದಕ್ಕೋಸ್ಕರ ಸುಮ್ಮನೆ ಇರುವುದೇ ಒಳಿತು ಅಂತ ಹೇಳ್ತೇನೆ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಓಕೆ, ಆನಂತರ ಏನಾಗುತ್ತೆ, ಗುರು ಇದ್ದಾನೆ ಧನಿಷ್ಠ ನಕ್ಷತ್ರ, ನಕ್ಷತ್ರಾಧಿಪತಿ 12ನೇ ಮನೆಯಲ್ಲಿ. ಓಕೆ, ಇಲ್ಲಿ ಇದ್ದಾನೆ. ಓಕೆ, ಆರೋಗ್ಯದ ಬಗ್ಗೆ ಬಹಳ ಗಮನ ಕೊಡಬೇಕು ಅಂತ ಕೂಡ ಇಂಡಿಕೇಶನ್ ಇದೆ. ಅದಕ್ಕೋಸ್ಕರ ಖರ್ಚು ವೆಚ್ಚಗಳು ತೀವ್ರ ಜಾಸ್ತಿ ಆಗ್ತವೆ. ಅಲ್ಲಿ ವೃಷಭ ರಾಶಿ ಇದೆ 12ನೇ ಮನೆಯಲ್ಲಿ, ಖರ್ಚು ವೆಚ್ಚಗಳು ವಿಪರೀತ ಜಾಸ್ತಿ ಆಗ್ತವೆ. ಅಲ್ಲಿ ರಾಹು ಕಾಂಬಿನೇಷನ್ ಅಲ್ಲಿ ಇದ್ದಾನೆ, ಹಾಗಾದ್ರೆ ಆರೋಗ್ಯದ ವಿಚಾರಗಳು ಎಲ್ಲೋ ಒಂದ್ ಕಡೆ ನಿಮ್ಗೆ ಬಹಳ ಇನ್ಫ್ಲುಯೆನ್ಸ್ ಆಗುತ್ತೆ ಅಂತ ಇಂಡಿಕೇಶನ್ ಇದೆ. ಬಾರಿ ಬಾರಿಗೆ ಹಾಸ್ಪಿಟಲೈಸ್ ಆಗ್ಬೋದು, ಅಥವಾ ಬಾರಿ ಬಾರಿಗೂ ಎಲ್ಲೋ ಒಂದ್ ಕಡೆ ಮನೆಯಲ್ಲಿ ಕೂಡ ನೀವು ನಿಮ್ಮ ಬೆಡ್ಡನ್ನೇ ಹಾಸ್ಪಿಟಲ್ ತರ ಮಾಡ್ಕೊಂಡಿರ್ಬೋದು ನೀವು. ಅಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಅದರ ಬಗ್ಗೆ ಗಮನ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ. ಪಾಲ ಸುಲಭ ಬಂದು ಖಂಡಿತ ಅಲ್ಲ. ಹೆಲ್ತ್ ಅನ್ನ ನೋಡ್ಕೊಳ್ಬೇಕು. ಓಕೆ, ನಾವು ಮಿಥುನ ರಾಶಿ ಮಿಥುನ ಲಗ್ನದವರು ಆರೋಗ್ಯವನ್ನು ವಿಶೇಷ ರೀತಿಯಲ್ಲಿ ನೋಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಖಂಡಿತ ಉಂಟು. ಆನಂತರ ಏನಾಗುತ್ತೆ, ನಿಮ್ಮ ತಾಯಿ ಇದೆ, ತಾಯಿಯ ಭುಜ ನೋವಿನ ಸಮಸ್ಯೆಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಆನಂತರ ನಿಮ್ಮ ಒಳಹುಟ್ಟಿದವರು ಯಾರು ಇದ್ದಾರೆ ಅವರಿಗೆಲ್ಲ ಅವರ ಅವರ ಜಮೀನು ಬಗ್ಗೆ ಮನೆ ಬಗ್ಗೆ ಅವರಿಗೆ ಚಿಂತೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಇರುವ ನಿಮ್ಮ ಮದುವೆ ಜೀವನದಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುವಂಥ ಸಾಧ್ಯತೆಗಳು ಕೂಡ ತೀರಾ ಜಾಸ್ತಿ. ಇದರ ಬಗ್ಗೆ ಗಮನ ಕೊಡಿ ಅಂತ ಹೇಳ್ತೇನೆ. ಸ್ವಲ್ಪ ತೊಗರಿಬೇಳೆ ದಾನ, ಎಲ್ಲರೂ ಕೂಡ ತೊಗರಿಬೇಳೆಯನ್ನು ದಾನ ಮಾಡೋದ್ರ ಮುಖಾಂತರ ಈ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ನಿಮ್ಮಿಂದ ಡೆಫಿನೆಟಾಗಿ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ರೈಟಾ? ಸೊ ಇದನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಬಾಕಿ ವಿಚಾರ ಪರವಾಗಿಲ್ಲ. ಮಿಥುನ ಲಗ್ನ ಮಿಥುನ ರಾಶಿಯವರಿಗೆ ಹೇಳಿದೆ, ಮೇಜರ್ ರಿಸಲ್ಟ್ ಏನಪ್ಪ ಇರ್ತದೆ ಅಲ್ವಾ, ಮೇಜರ್ ಅದ ಒಂದು ಆ ಒಂದು ಘಟನೆ ಏನಿರ್ತದೆ ಅದನ್ನು ಹೇಳಿದ್ದೇನೆ. ಬಾಕಿಯೆಲ್ಲ ಮೈನರ್ ಆಗಿರುವಂಥ, ಬಂದರೂ ಆಯಿತು ಬರದಿದ್ರು ಆಯಿತು, ಇದೊಂದು ಘಟನೆ ಘಟಿಸುತ್ತದೆ. ಓಕೆನಾ, ಈ ಘಟನೆ 3 ತಿಂಗಳೊಳಗೆ ಘಟಿಸದೆ. ಓಕೆನಾ, ರೈಟ್, ಗೊತ್ತಾಯ್ತು. ಇನ್ನು ಕರ್ಕಾಟಕ ರಾಶಿ, ಕರ್ಕಾಟಕ ಲಗ್ನಕ್ಕೆ ಗುರು ಏನು ಮಾಡ್ತಾನಪ್ಪ ಹೇಳಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನಾವೇನು ಮಾಡೋಣ, ಕರೆಯಲ್ಲಿದ್ದಾರೆ, ಜಸ್ಟ್ ಮಾತಾಡೋಣ. ಹಲೋ ಹಲೋ ಹಲೋ, ನಾನು ಸಂಬೂರಿಂದ ಮಾತಾಡೋದು. ಎಲ್ಲಿಂದ ಸರ್? ಸಂಬೂರಿಂದ, ನರಿಕಂ ಬಾಣಂಗೂರು ಬಂಟ್ವಾಳ. ಹಾಂ ಸರಿ, ನಿಮ್ಮ ಹೆಸರು ಹೇಳಿ ಸರ್. ಜೋಶ್ರಿಗೆ ಜೋಶ್ರಿಗೆ ನಿಮ್ಮ ಹೆಸರು? ನನಗೆ ಎಸ್ ಎಸ್ ರಾವ್ ಅಂತ. ಹಾಂ, ಓಕೆ. ಯಾರ ಬಗ್ಗೆ ತಿಳ್ಕೊಬೇಕು ಸರ್? ನಿಮ್ಮ ಮಗನ ಮಗನ ಬಗ್ಗೆ. ಓಕೆ, ಮಗನ ಹೆಸರು, ಹುಟ್ಟಿದ ದಿನಾಂಕ ಹೇಳಿ. ಎಲ್ ಎಸ್ ಪ್ರಸಾದ್. ಓಕೆ, ಎಲ್ ಎಸ್ ಪ್ರಸಾದ್. 11/8/86. 11/8/1986. ಓಕೆ, ಸಮಯ ಸರ್? ಸಮಯ ಹೇಳಿ ಸರ್, ಸಮಯ, ಹುಟ್ಟಿದ ಸಮಯ ಹೇಳಿ. ಮಧ್ಯಾಹ್ನ 12:30. ಮಧ್ಯಾಹ್ನ 12:30. ಹುಟ್ಟಿದಲ್ಲಿ ಸರ್ ನಿಮ್ಮ ಮಗ? ಅವ ಮಂಗೇಶ್ವರ ಅಂತ, ಕೇರಳ. ಕೇರಳದಲ್ಲಿ ಹುಟ್ಟಿದಲ್ವಾ, ಅವನನ್ನ ಕರೆಯುವುದು ಹೇಗೆ ನೀವು? ಎಲ್ ಎಸ್, ಎಲ್ ಎಸ್ ಪ್ರಸಾದ್ ಅಂತ. ಓಹೋ, ಅವ್ರಿ ಒಂದು ಮದುವೆ ಆಗಿ ಹುಡುಗಿ ಬಿಟ್ಟೋಗಿ ಸರ್, ಎರಡನೇ ಮದುವೆ. ಹಾ ಅಲ್ವಾ, ಮದುವೆ ಆಗಿ ಹುಡುಗಿ ಬಿಟ್ಟೋಗಿದ್ದಾಳೆ, ಎರಡನೇ ಮದುವೆ ಆಗ್ಬೇಕಂತ, ಹಾಗೇನಾ? ಹೌದು ಹೌದು ಹೌದು. ಚಿತ್ರನಕ್ಷತ್ರ ತುಲಾರಾಶಿ ಜಾತಕನ? ತುಲಾರಾಶಿ, ಹೌದು ತುಲಾರಾಶಿ ಜಾತಕ, ಚಿತ್ರನಕ್ಷತ್ರ ತುಲಾರಾಶಿ. ಹಾಂ ಸರ್, ನೋಡ್ತೇನೆ ಏನಾಗುತ್ತೆ ಅಂತ. ನೋಡಿ, ಇಲ್ಲ ಏನಾಗುತ್ತೆ, ಈಗ ಸಪ್ತಮಾಧಿಪತಿ ಅಲ್ವಾ, ಸಪ್ತಮಾಧಿಪತಿ ಎಲ್ಲಿದ್ದಾನೆ, ಸಪ್ತಮ ಸ್ಥಾನದಲ್ಲಿ ರಾಹು ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ. ಅದರ ಜೊತೆಗೆ ಅದರ ಅಧಿಪತಿ ಬಂದು ಎಲ್ಲಿ ಅಲ್ವಾ ಜಗಳ ಮಾಡ್ಕೊಂಡು ಹೊರಟೋಗಿರುವಂಥದ್ದು. ನಿಮ್ಮ ಮಗನಿಗೆ ಹೇಳಬೇಕು ಸ್ವಲ್ಪ ಸ್ಲೋ ಮೂಮೆಂಟ್ ಅಲ್ಲಿ ಮಾತಾಡ್ಲಿಕ್ಕೆ, ಜೋರು ಮಾಡಿ ಮಾತಾಡಬಾರ್ದು ಅಂತ. ಜೋರು ಮಾಡ್ಲಿಲ್ಲ ಸರ್, ಒಳ್ಳೆ ಅದು ನೀವು ಹೇಳುದಲ್ವ, ಅವ್ರು ಏನ್ ಮಾಡ್ಕೊಂಡೆ ನಿಮ್ಗೆ ಗೊತ್ತುಂಟ ಅಲ್ವಾ? ಅದು ಗೊತ್ತಿಲ್ಲ ಸರ್. ಅದು ಗೊತ್ತಿಲ್ಲ, ಅದು ಹಾಗೆ ಹೇಳಿ, ಅದು ಗೊತ್ತಿಲ್ಲ ಅಂತ. ಯಾಕಂದ್ರೆ ಇಲ್ಲಿ ಏನಾಗಿದೆ, ವಾಣಿಕಾರಕ ಈ ಜಾತಕಕ್ಕೆ ಕುಜ ಬಂದು ಎಲ್ಲಿದ್ದಾನೆ, ಆತ ಧನುರಾಶಿಯಲ್ಲಿದ್ದಾನೆ, ಮಾಂದಿ ಜೊತೆಗೆ ಸೇರ್ಕೊಂಡ್ರೆ 3ನೇ ಮನೆಯಲ್ಲಿದ್ದಾನೆ. ವಾಯ್ಸ್ ಹೇಗಿರ್ಬೋದು ಹೇಳಿ ಅಲ್ವಾ, ವಾಯ್ಸ್ ಹೇಗಿರ್ಬೋದು, ಎಷ್ಟು ಜೋರಾಗಿ ಮಾತಾಡ್ಬೋದು ಅಲ್ವಾ? ಸೊ ಅದರ ಮುಖಾಂತರ ಏನಾಯ್ತು, ಆ ಒಂದು ನಿಮ್ಮ ಮದುವೆ ಜೀವನ, ಅವರ ಮದುವೆ ಜೀವನ ಏನು ಭಾಗ್ಯ ಕ್ರಿಯೇಟ್, ಭಾಗ್ಯ ಕ್ರಿಯೇಟ್ ಆಗಿಲ್ಲ. ಯಾಕೆ ಕ್ರಿಯೇಟ್? ಯಾಕಂದ್ರೆ ಮಾತಾಡಿದ್ದಾರೆ ಆ ರೀತಿಯಾಗಿ, ಅದು ಕೂಡ ದೈವದ ವಿಚಾರ, ದೇವರ ವಿಚಾರ, ಧಾರ್ಮಿಕ ವಿಚಾರ, ಅದರ ಬಗ್ಗೆ ಮಾತಾಡ್ಕೊಂಡು ಹಾಕೊಂಡಿದ್ದಾರೆ ಎಲ್ಲ. ಓಕೆನಾ, ಅರ್ಥ ಆಯ್ತಾ? ಕೇಳಿಸ್ಕೊಳ್ಳಿ ಸರ್, ನಾನು ಹೇಳ್ತೀನಿ ಸರ್, ಕೇಳಿಸ್ಕೊಳ್ಳಿ, ಸ್ವಲ್ಪ ಸಮಾಧಾನ ಪಟ್ಕೊಳ್ಳಿ. ಜಸ್ಟ್ ವೇಟ್ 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 ಅಂಡ್ ಸಿ. ಓಕೆನಾ, ನಾನು ಹೇಳ್ತೇನೆ, ಅವಸರ ಮಾಡ್ಬಿಡಿ. ಓಕೆನಾ, ಈಗ ನಿಮ್ಗೆ ಎರಡನೇ ಮದುವೆ ವಿಚಾರ ಬೇಕು. ಓಕೆನಾ, ಮದುವೆ ಎರಡನೇ ಮದುವೆಗೆ ಸಂಬಂಧಪಟ್ಟಂತೆ ಇಲ್ಲಿ ಬುಧ ಕೆಲಸ ಮಾಡ್ಬೇಕು, ಬುಧ ಎರಡನೇ ಮನೆ. ಓಕೆ, ಎರಡನೇ ಮದುವೆಗೆ, ಈಗ ಎರಡನೇ ಮದುವೆಗೆ ಸಂಬಂಧಪಟ್ಟಂತೆ ಈಗ ಏನಾದ್ರೂ ಆಗುತ್ತಪ್ಪ, ಅಂತಹ ಚಾನ್ಸಸ್ ತುಂಬಾ ಕಡಿಮೆ ಸರ್. ಈಗ ಆಗುದಿಲ್ಲ ಅಂತ ಉಂಟು, ಸದ್ಯದ ಮಟ್ಟಿಗಂತೂ ಆಗುದಿಲ್ಲ ಸರ್. ಮತ್ತಿನ ವಿಚಾರ ಗೊತ್ತಿಲ್ಲ, ತುಂಬಾ ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ನನಗೆ. ಬಟ್ ಇಲ್ಲಿ 9ನೇ ಮನೆ ಕೆಲಸ ಮಾಡ್ಬೇಕು, 9ನೇ ಮನೆ ಈಗ ಸದ್ಯದ ಮಟ್ಟಿಗೆ ಕೆಲಸ ಮಾಡ್ತಾ ಇಲ್ಲ, ಅದರಿಂದಾಗಿ ಎರಡನೇ ಮನೆಗೆ ಸಂಬಂಧಪಟ್ಟಂತೆ ಡಿಸ್ಟರ್ಬೆನ್ಸ್ ಉಂಟು ಅಂತ ಇಂಡಿಕೇಶನ್ ಇದೆ. ಬಟ್ ಎರಡನೇ ಮದುವೆ ಆದ ನಂತರ ಒಳ್ಳೇದಾಗುತ್ತೆ ಅವರಿಗೆ. ಬಟ್ ಸಮಯ ಕೂಡಿ ಬಂದಿಲ್ಲ, ವೇಟ್ ಮಾಡಿ ವೇಟ್ ಮಾಡಿ, ಅವರಿಗೆ ಹುಡುಗಿಯನ್ನು ನೋಡ್ಲಿಕ್ಕೆ ಪ್ರಯತ್ನ ಮಾಡಿ, ವೇಟ್ ಮಾಡಿ, ಆನಂತರ ನೋಡಿ ಏನಾಗುತ್ತೆ ಅಂತ. ಓಕೆನಾ ಸರ್, ಒಳ್ಳೇದಾಗ್ಲಿ. ನೋಡ್ತೋ,
ಒಳ್ಳೆದಾಗ ಸರ್ ನೋಡ್ತಾ ಬನ್ನಿ ಒಳ್ಳೆದಾಗ ನಿಮ್ಗೆ ಅಲ್ವಾ, ನಿಮ್ಗೆ ಗೊತ್ತುಂಟು ಅವ್ರು ಏನು ಮಾಡಿದಾರೆ ಅಂತ ಅಲ್ವಾ, ಇವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ ಯಾಕೆ ಯಾಕೆ ಮದುವೆ ಜೀವನ ಕಟ್ ಆಯ್ತು, ಯಾಕೆ ಹಾಗೆ ಆಯ್ತು, ಯಾಕೆ ಯಾಕೆ ಅಲ್ಲಿ ಮಾತಾಡಿಕೊಂಡದ್ದು ನೀವು ಅಲ್ವಾ ಅಲ್ವಾ ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ಧನುರಾಶಿಯಲ್ಲಿ ಕುಜ ಬಂದು ವಾಣಿ ಅಧಿಪತಿ, ವಾಣಿ ಕಾರಕಾತ, ಆನಂತರ ಅಲ್ಲಿ ಮಾಂದಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ ಅಲ್ವಾ, ಆತ ಸಪ್ತಮಾಧಿಪತಿ ಕೂಡ ಅಲ್ವಾ, ದೇವರ ವಿಚಾರದಲ್ಲಿ ದೈವದ ವಿಚಾರ ದೇವರ ವಿಚಾರ ಇದೆಲ್ಲ ಮಾತಾಡಿ ಡಿಸ್ಟರ್ಬೆನ್ಸ್ ಮಾಡ್ಕೊಂಡಿದ್ದೀರ ಅಲ್ವಾ, ಅದು ಶಾಪ ಕೂಡ ಉಂಟು ತಾನೆ, ಅಷ್ಟು ಸುಲಭ ಅಂತೂ ಖಂಡಿತ ಅಲ್ಲ. ಯಾಕಂದ್ರೆ ಗುರು ಬಂದಿಯಲ್ಲಿ ಪಂಚಮದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾನೆ, ಇಷ್ಟ ದೇವರ ಬಗ್ಗೆ ಮಾತಾಡ್ಕೊಂಡಿದ್ದೀರ, ಮಕ್ಕಳ ವಿಚಾರದಲ್ಲಿ ಮಾತಾಡ್ಕೊಂಡಿದ್ದೀರ ಅಲ್ವಾ, ಅದು ಬೇಕು ಇದು ಬೇಕು ಅದು ಬೇಡ ಇದು ಬೇಡ, ಸೊ ಅದು ಕೂಡ ಜೋರಾಗಿ ಮಾತಾಡ್ಕೊಂಡಿದ್ದೀರ, ಸೊ ಅದಕ್ಕೆ ಡಿಸ್ಟರ್ಬೆನ್ಸ್ ಈಗ ಓಕೆ. ಸೊ ಅನುಭವಿಸಿ ಈಗ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೇನು ಹೇಳಿದ ಕಾಮನ್ ಸೆನ್ಸ್ ವರ್ಕ್ ಆಗಬೇಕಂತ, ಕಾಮನ್ ಸೆನ್ಸ್ ಬೇಕು ನಮಗೆ ಅಲ್ವಾ. ನಾವೇನು ಮಾಡ್ತೇವೆ ಬಂದವರ ಮೇಲೆ ಗೂಬೆ ಕೂರಿಸಿಬಿಡ್ತೇವೆ, ಅದು ವಿಚಾರ ಬೇರೆ ಅಂತ ಹೇಳಿದೆ. ಬಟ್ ಆ ಕಾಮನ್ ಸೆನ್ಸ್ನ ಉಪಯೋಗ ಮಾಡಿಕೊಂಡಾಗ ಯಾವುದನ್ನು ಕೂಡ ಬಹಳ ಚೆನ್ನಾಗಿ ನಿಮಗೆ ಮುಂದುವರಿಸಲಿಕ್ಕೆ ನಿಮ್ಮಿಂದ ಖಂಡಿತ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ ಓಕೆನಾ. ಎನಿವೇ ಇರಲಿ, ಕರ್ಕಟಕ ರಾಶಿ ಕರ್ಕಟಕ ಲಗ್ನಕ್ಕೆ ಸಂಬಂಧಪಟ್ಟಂತೆ ಓಕೆನಾ, ಕರ್ಕಟಕ ರಾಶಿ ಕರ್ಕಟಕ ಲಗ್ನಕ್ಕೆ ಸಂಬಂಧಪಟ್ಟಂತೆ ಏನಪ್ಪ ಆಗುತ್ತೆ ಇದರಲ್ಲಿ, ಗುರು ಈಗ ಎಲ್ಲಿದ್ದಾನೆ, ಸಪ್ತಮದಲ್ಲಿದ್ದ ಅಷ್ಟಮಕ್ಕೆ ಬಂದ್ಬಿಟ್ಟಿದ್ದಾನಪ್ಪ ಗುರು ಓಕೆನಾ. ಸಪ್ತಮದಲ್ಲಿದ್ದ ಗುರು ಅಷ್ಟಮಕ್ಕೆ ಬಂದ್ಬಿಟ್ಟಿದ್ದಾನೆ, ಹಾಗಾದ್ರೆ ನಿಮಗೆ ಏನಾಯ್ತು ಈಗ, ಗುರುಬಲ ಇಲ್ಲ ಅಂತಾಯ್ತು, ಗುರುಬಲ ಹೊರಟೋಗಿದೆ ಅಂತಾಯ್ತು ಓಕೆನಾ. ಅಷ್ಟಮದಲ್ಲಿದ್ದಾನೆ ಗುರು ಯಾರಿಗೆ, ನಮ್ಮ ಕರ್ಕಟಕ ರಾಶಿ ಕರ್ಕಟಕ ಲಗ್ನಕ್ಕೆ ಗುರು ಬಂದು ಅಷ್ಟಮದಲ್ಲಿದ್ದಾರೆ ಓಕೆ. ರಿಸಲ್ಟ್ ಏನಿರ್ತದಪ್ಪ, ಈಗ ಗುರುದೇಶ ನಡೀತಾ ನಿಮ್ಮ ಜಾತಕದಲ್ಲಿ, ಗುರು ಭುಕ್ತಿ ನಡೀತಾ ಉಂಟು, 32-39 ಏಜ್ ಸೀರೀಸ್ ನಡೀತಾ ಉಂಟು, ಏಜನ್ನು ಟೋಟಲ್ ಮಾಡಿದಾಗ 30 ಬರ್ತಾ ಉಂಟು ಅಂತ ಆದಾಗ ನಿಮ್ಗೆ ಏನಾಗುತ್ತೆ, ಎಲ್ಲೊಂದು ಕಡೆ ನಿಮಗೆ ಹಣಕಾಸಿನ ವಿಚಾರಗಳಲ್ಲಿ ಬಹಳ ಚೆನ್ನಾಗಿ ಹೋಗುವಂಥ ಯೋಗ, ಹಣಕಾಸು ಬೇಕು ನಿಮಗೆ. ಎಲ್ಲೊಂದು ಕಡೆ ಹಣಕಾಸು ನಿಮ್ಮದು ಮುಳುಗಿ ಹೋಗಿದೆ, ಯಾರೋ ಹಣಕಾಸಿನ ವಿಚಾರದಲ್ಲಿ ಮೋಸ ಮಾಡಿ ಹೋಗಿದ್ದಾರೆ, ಯಾರೋ ಹಣಕಾಸು ದೊಡ್ಡ ಮಟ್ಟಿಗೆ ಕೊಡಲಿಕ್ಕೆ ಉಂಟು ಪ್ರಯತ್ನ ಮಾಡಿದರೆ ಆ ಹಣಕಾಸು ಬರುತ್ತೆ ನಿಮಗೆ, ದಾರಿ ಕಂಡು ಬರ್ತದೆ, ನೀವೇನು ಮಾಡಬೇಕು ಅಂತ ಆ ಹಣಕಾಸು ನಿಮಗೆ ಬರ್ತದೆ. ನಿಮ್ಮ ಕಾನ್ಸಂಟ್ರೇಷನ್ ಅನ್ನು ನೋಡ್ಕೊಳ್ಳಿ, 6ನೇ ತಾರೀಕಿನಿಂದ ಓಕೆ, ಇಲ್ಲಿ ಗುರು ಇದ್ದಾನೆ ಅಷ್ಟಮದಲ್ಲಿದ್ದಾನೆ, 6ನೇ ತಾರೀಕಿನ ನಂತರದ ನಿಮ್ಮ ಆ ಒಂದು ನಿಮ್ಮ ಮೈಂಡ್ ಸೆಟ್ ಅನ್ನು ನೋಡ್ಕೊಳ್ಳಿ. ಹಣಕಾಸು ಬರಬೇಕು, ಹಣಕಾಸು ಮಾಡಬೇಕು, ಅವನಿಗೆ ಕೊಟ್ಟಿದ್ದೇನೆ ಹಣ, ಇವನಿಗೆ ಕೊಟ್ಟಿದ್ದೇನೆ ಹಣ, ಅಥವಾ ಅಲ್ಲಿಂದ ಬರಬೇಕು ಇಲ್ಲಿಂದ ಬರಬೇಕು, ಅವನು ನನ್ನ ಹಣವನ್ನು ತಿಂದಾಕಿದ್ದಾನೆ, ಸೊ ಆ ಹಣಕಾಸು ಬರಬೇಕು ಅನ್ನೋ ತೀವ್ರ ಇಚ್ಛೆಯನ್ನು ಇಟ್ಕೊಂಡು ನೀವು ಹೋಗ್ತೀರಿ ಅಂತ ಇಂಡಿಕೇಶನ್ ಇದೆ. ಆ ಒಂದು ವಿಚಾರಗಳು ನಿಮಗೆ ಮ್ಯಾನಿಫೆಸ್ಟೇಷನ್ ಆಗುವಂಥ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ. ಹಾಗಾದರೆ ದೊಡ್ಡ ಮಟ್ಟಿಗೆ ಹಣ ಬೇಕಂದ್ರೂ ಕೂಡ ಆಗುತ್ತೆ ನಿಮಗೆ, ಅಥವಾ ಹಣಕಾಸು ಯಾರು ಕೊಡಲಿಕ್ಕೆ ಉಂಟು ಅದಕ್ಕೆ ಪ್ರಯತ್ನ ಮಾಡಿದಾಗ ಹಣಕಾಸು ನಿಮ್ಮ ಪಾಲಿಗೆ ಬರುತ್ತೆ ಅಂತ ಕೂಡ ಇಂಡಿಕೇಶನ್ ಇದೆ. ದಯವಿಟ್ಟು ಅದಕ್ಕೆ ಬೇಕಾಗಿ ನೀವು ಪ್ರಯತ್ನ ಮಾಡ್ಬೋದು ಅಂತ ಹೇಳ್ತೇನೆ. ಬಹಳ ಒಳ್ಳೆಯ ರಿಸಲ್ಟನ್ನು ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಖಂಡಿತ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಯಾವ ರೀತಿಯಾಗಿ ಅದು ಕೆಲಸ ಮಾಡುತ್ತೆ ನೋಡಿ, 3 ತಿಂಗಳ ಒಳಗಡೆ ಹಣಕಾಸಿನ ವಿಚಾರಗಳು ಹೇಗೆ ಬದಲಾವಣೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಹೇಗೆ ಹಣಕಾಸಿನ ವಿಚಾರದಲ್ಲಿ ಒಂದು ಆ ಒಂದು ಏಳಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಎಂಬುದು ನಿಮಗೆ ಖಂಡಿತ ಗೊತ್ತಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ರೈಟ್ ತಾನೇ ಓಕೆನಾ. ಸೊ ಗೊತ್ತಾಯ್ತು ನಿಮಗೆ. ಸೊ ಆನಂತರ ಬೇರೆ ಏನು ರಿಸಲ್ಟ್ ಇರ್ತದೆ, ಅಷ್ಟಾದರೂ ಗುರು ಅಷ್ಟಮದಲ್ಲಿ ಇರುವಂಥದ್ದಲ್ವಾ, ಗುರು ಯಾರು ಈ ಜಾತಕಕ್ಕೆ ಅಲ್ವಾ, ನಿಮ್ಮ ಕರ್ಕಟಕ ರಾಶಿ ಕರ್ಕಟಕ ಗುರು ಬಂದು ಆತ ಭಾಗ್ಯಾಧಿಪತಿ ಕೂಡ ಆತಾನೆ, 6ನೇ ಮನೆ ಅಧಿಪತಿ ಕೂಡ ಆತಾನೆ. ಏನು ಭಾಗ್ಯಾಧಿಪತಿ ಕೂಡ ಆತಾನೆ, 6ನೇ ಮನೆ ಅಧಿಪತಿ ಕೂಡ ಆತಾನೆ. ಹಾಗಾದರೆ ಎಲ್ಲೋ ಒಂದು ಕಡೆ ಹಣ ಮಾಡುವಂಥ ಬರದಲ್ಲಿ, ಹಣ ತೆಗೆದುಕೊಳ್ಬೇಕನ್ನೋ ಬರದಲ್ಲಿ ನಿಮ್ಮ ತಂದೆ ಆರೋಗ್ಯ ಕೆಟ್ಟು ಹೋಗುತ್ತೆ ಓಕೆನಾ. ನೀವು ಇದನ್ನು ಮಾಡ್ತಾ ಇದ್ರೆ ಅಲ್ಲಿ ತಂದೆ ಆರೋಗ್ಯ ಪೆಟ್ಟು ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತಂದೆ ಆರೋಗ್ಯದಲ್ಲಿ ಎಲ್ಲೋ ಒಂದು ಕಡೆ ವಿಷಮ ಪರಿಸ್ಥಿತಿ ಉಂಟಾಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇದನ್ನು ನೋಡ್ಕೊಳ್ಬೇಕು, ತಂದೆ ಆರೋಗ್ಯವನ್ನು ಬಹಳ ಚೆನ್ನಾಗಿ ನೋಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಹಾಗಾದರೆ ತಂದೆ ಆರೋಗ್ಯ ಇನ್ಫ್ಲುಯೆನ್ಸ್ ಆಗುತ್ತೆ ಅಂತ ಇಂಡಿಕೇಶನ್ ಇದೆ. ಹಾಗಾದರೆ ಎಲ್ಲೊಂದು ಕಡೆ ತಂದೆ ಆರೋಗ್ಯ ಇನ್ಫ್ಲುಯೆನ್ಸ್ ಆದಾಗ ಅವರಿಗೆ ಟ್ರೀಟ್ಮೆಂಟ್ ಕೊಡಿಸಿ, ತುಂಬ ಚೆನ್ನಾಗಿರ್ತಾರೆ ಪರವಾಗಿಲ್ಲ ಅಲ್ವಾ, ಹೆದರುವಂಥ ಅವಶ್ಯಕತೆಗಳಂತೂ ಖಂಡಿತ ಇಲ್ಲ. ಬಟ್ ನೀವು ಮಾಡಿ ಅಂತ ಹೇಳ್ತೇನೆ, ಅಷ್ಟಾದಂತೂ ಮಾಡಬೇಕು ನೀವು, ಇಲ್ಲಾಂದರೆ ಅವ್ರಿಗೆ ಎಲ್ಲೊಂದು ಕಡೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕ್ರಿಯೇಟ್ ಆಗುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಆನಂತರ ಗುರು ಯಾರು, ಗುರು ಬಂದು ನಿಮ್ಮ ಜಾತಕದ 6ನೇ ಮನೆ ಅಧಿಪತಿ, 6ನೇ ಮನೆ ಅಧಿಪತಿ ಎಲ್ಲಿದ್ದಾನೆ, ಆತ ಅಷ್ಟಮದಲ್ಲಿದ್ದಾನೆ. ಅಷ್ಟಮದ ಭಾವ ಅಂದ್ರೆ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಲಾಭಸ್ಥಾನ. ಹಾಗಾದ್ರೆ ನೀವೇನು ಮಾಡ್ತೀರಾ, ಫುಲ್ ಎಫರ್ಟ್ ಹಾಕ್ತೀರಾ ಕಾರ್ಯಕ್ಷೇತ್ರದಲ್ಲಿ ಉಚ್ಚ ಮಟ್ಟಕ್ಕೆ ಹೋಗಬೇಕು ಅಂತ ಅಲ್ವಾ. ಉಚ್ಚ ಅಂದ್ರೆ ಕಾರ್ಯಕ್ಷೇತ್ರದಲ್ಲಿ ತುಂಬಾ ಲಾಭ ನಮಗೆ ಬರಬೇಕು ಅನ್ನೋ ಒಂದು ವಿಚಾರದಲ್ಲಿ ತುಂಬಾ ಎಫರ್ಟ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ, ಖಂಡಿತ ಅದಾಗುತ್ತೆ. ಬಟ್ ಇದೆಲ್ಲ ಮೈನರ್ ರಿಸಲ್ಟ್ ಅಂತ ಹೇಳಿದೆ, ಇದೆಲ್ಲ ಅಲ್ವಾ ಹಣಕಾಸಿನ ವಿಚಾರನೇ ಮೇಜರ್ ರಿಸಲ್ಟ್. ಬಟ್ ಈ ವಿಚಾರಗಳೇನುಂಟು ನಾನು ಹೇಳುವಂಥದ್ದು, ಯಾಕಂದ್ರೆ ಷಷ್ಠಾಧಿಪತಿ ಅಷ್ಟಮದಲ್ಲಿ ಅಷ್ಟಮದಲ್ಲಿ ಬಂದ್ಬಿಟ್ಟಿದ್ದಾನೆ. ನಾನೀಗ ಪ್ರಶ್ನೆ ನಾನು ಕುಂಡಲಿ ಹಾಕಿದಾಗ ಚಂದ್ರ ಕೂಡ ಜೊತೆಯಲ್ಲಿದ್ದಾನೆ, ಪರವಾಗಿಲ್ಲ. ಬಟ್ ಇಲ್ಲಿ ಗುರು ಕುಂಭರಾಶಿಯಲ್ಲಿ ಹೋಗ್ತಾ ಇದ್ದಾನೆ, ರೈಟ್. ಗುರುಕುಂಭರ ನೋಡಿ, ಗುರು ಕುಂಭರಾಶಿ ಗುರು ಏನು ಮಾಡಿದ್ರು, ಗುರು ನ್ಯಾಚುರಲ್ ಗಿವರ್ ಆತ ಓಕೆನಾ, ನ್ಯಾಚುರಲ್ ಗಿವರ್. ಅದಕ್ಕೋಸ್ಕರ ನೀವೇನು ಮಾಡಿರ್ತೀರಾ, ಯಾರಿಗಾದರೂ ಹಣಕಾಸನ್ನು ಕೊಟ್ಟಿರ್ತೀರಿ ಅಂತ ಇಂಡಿಕೇಶನ್, ರೈಟಾ, ಈಗಿನ ಮಟ್ಟದಲ್ಲಿ ಓಕೆ. ಬಟ್ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಆ ಉನ್ನತ ಮಟ್ಟ ಬೇಕು ನಿಮಗೆ, ಕಾರ್ಯಕ್ಷೇತ್ರದಲ್ಲಿ ಬಹಳ ನಿಮಗೆ ಒಂದು ಶ್ರೇಯಸ್ಸು ಬೇಕು ಅಂತ ನೀವು ಇಚ್ಛೆ ಪಡೆದಿರ ನೋಡಿ. ನಾನು ಮಿಥುನ್ ಲಗ್ನಕ್ಕೆ ಹೇಳಿದೆ, ಅವರಿಗೆ ಬ್ಯಾಜ್ ಬೇಕು ಅಂದರೆ ಅವರಿಗೆ ಹೊಗಳಿಕೆ ಬೇಕು, ಅದಕ್ಕೋಸ್ಕರ ಪ್ರಯತ್ನ ಮಾಡ್ತಾರೆ, ರೈಟಾ. ನೀವೇನು ಮಾಡ್ತೀರಾ, ನಿಮಗೆ ಲಾಭ ಬೇಕು ತುಂಬ, ಅದಕ್ಕೋಸ್ಕರ ನೀವು ಪ್ರಯತ್ನ ಮಾಡ್ತೀರಾ. ನಿಮಗೆ ಯಾರಿಗೆ ಕರ್ಕಟಕ ರಾಶಿ ಕರ್ಕಟಕ ಲಗ್ನಕ್ಕೆ ತುಂಬ ಲಾಭ ಬೇಕು, ಆ ವಿಚಾರದಲ್ಲಿ ನೀವು ಪ್ರಯತ್ನ ಮಾಡ್ತೀರಾ, ಆ ವಿಚಾರದಲ್ಲಿ ನೀವು ಹೋಗ್ತೀರಾ, ಆ ವಿಚಾರದಲ್ಲಿ ನಿಮ್ಮನ್ನು ಅದು ಮುಂದುವರಿಸ್ಕೊಂಡು ಹೋಗುತ್ತೆ, ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ, ಪರವಾಗಿಲ್ಲ ಓಕೆನಾ. ಎಫರ್ಟ್ ಅಂತೂ ತುಂಬ ಹಾಕ್ತೀರಿ ಅಂತ ಇಂಡಿಕೇಶನ್ ಇದೆ, ಅದಂತೂ ಆಗುತ್ತೆ ನಿಮಗೆ, ಆ ಕೆಲಸ ಕಾರ್ಯಗಳು ಆಗ್ತವೆ ಓಕೆನಾ. ಆನಂತರ ನಿಮ್ಮ ಒಡಹುಟ್ಟಿದವರ ಜೊತೆಗೆ ಕರ್ಕಟಕ ರಾಶಿ ಕರ್ಕಟಕ ಲಗ್ನಕ್ಕೆ ಹೇಳ್ತಾ ಇದ್ದೀನಿ,
ಹಣಕಾಸಿನ ವಿಚಾರನ ಇಟ್ಕೊಂಡು ಅವ್ರ ಜೊತೆ ದುಶ್ಮನ್ ಆಗುವಂತ ಸಾಧ್ಯ ಇರೋದು, ಒಡ ಹುಟ್ಟಿದವ್ರ ಜೊತೆ ಕೂಡ ಅಂತ ಒಂದು ಸಂದರ್ಭ ಇದೆ, ಅದನ್ನ ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಒಳ್ಳೆ ರೀತಿಯಲ್ಲಿ ಅವ್ರ ಜೊತೆಗೆ ಕಾಂಬಿನೇಷನ್ ಅನ್ನು ಇಟ್ಕೊಳ್ಳಿ, ಅವ್ರ ಜೊತೆಗೆ ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡಿ, ಅಕ್ಕಪಕ್ಕದ ಮನೆಯವ್ರ ಜೊತೆ ಒಳ್ಳೆ ರೀತಿ ವ್ಯವಹಾರ ಮಾಡಿ. ಆಗ ಈ ಸಮಸ್ಯೆಗಳು ನಿಮಗೆ ಬರುವುದಿಲ್ಲ ಅಂತ. ಇಲ್ಲಾಂದ್ರೆ ಅವ್ರು ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಸಿಕ್ಕಿಸಿ ಬೀಳಿಸಲಿಕ್ಕೆ ಅಥವಾ ಸಿಕ್ಕಿಸಿ ಹಾಕ್ಲಿಕ್ಕೆ ಪ್ರಯತ್ನ ಅಂತೂ ಮಾಡಿಯೇ ಮಾಡ್ತಾರೆ. ನಿಮ್ಮ ಅಕ್ಕಪಕ್ಕದ ಮನೆಯವರು ಮಾಡ್ಬೋದು, ನಿಮ್ಮ ಖುದ್ದು ನಿಮ್ಮ ಒಡ ಹುಟ್ಟಿದವರು ಕೂಡ ಮಾಡ್ಬೋದು ಅಂತ ಹೇಳ್ತೇನೆ. ಸೊ ಇದು ಆಗದಂತೆ ಎಚ್ಚರ ವಹಿಸಬೇಕು. ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿರಬೇಕು, ಕಾಮನ್ ಸೆನ್ಸ್ ಅನ್ನು ಉಪಯೋಗ ಮಾಡಬೇಕು. ಆಗ ಇಂಥ ಪರಿಸ್ಥಿತಿ ಉಂಟಾಗುವುದಿಲ್ಲ ಅಂತ ಹೇಳಿದ್ರೆ ಓಕೆನಾ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಓಕೆ, ಆನಂತರ ಏನಾಗುತ್ತೆ ನಮ್ಮ ಮಿಥುನ ರಾಶಿ ಮಿಥುನ ಲಗ್ನದವರಿಗೆ, ಅಷ್ಟಮಾಧಿಪತಿ ಸಪ್ತಮದಲ್ಲಿದ್ದಾನೆ ಓಕೆನಾ, ಹಾಗಾದ್ರೆ ಮದುವೆ ವಿಚಾರದಲ್ಲಿ ಓಕೆನಾ, ಮದುವೆ ವಿಚಾರದಲ್ಲಿ ಪ್ರೊಸೀಡ್ ಆಗ್ತೀರಾ. ಒಂದು ಪಾರ್ಟ್ನರ್ ಬೇಕು ನಿಮಗೆ, ಒಂದು ಯಾರು ಜೀವನ ಸಂಗಾತಿ ಬೇಕು, ಅದರ ಹುಡುಕಾಟದಲ್ಲಿ ಇರುತ್ತೆ. ಬಟ್ ಡಿಲೇ ಆಗುತ್ತೆ, ಬೇಗನೆ ಆಗುವುದಿಲ್ಲ. ಅದ್ರ ಜೊತೆಗೆ ಏನಾಗುತ್ತೆ, ಎಲ್ಲೊಂದು ಕಡೆ ಅದರಲ್ಲಿ ಇನ್ನೂ ಒಂದು ರಿಸಲ್ಟ್ ಏನಿರ್ತದೆ ಅಂದರೆ, ಎಲ್ಲೊಂದು ಕಡೆ ನಿಮ್ಮನ್ನು ಹುಡುಕೊಂಡು ಅವರೇ ಬರ್ತಾರೆ ಅಂತ, ಅವರೇ ಬಂದು ಕೇಳ್ತಾರೆ ಅಂತ ಕೂಡ ಇಂಡಿಕೇಶನ್ ಇರ್ತದೆ. ಅಥವಾ ಇಲ್ಲೇನಾಗುತ್ತೆ, ಮದುವೆ ವಿಚಾರದಲ್ಲಿ ಕಾರ್ಯಕ್ಷೇತ್ರಕ್ಕೆ ಸಂಬಂಧ ವಿಚಾರಗಳಲ್ಲಿ ಇನ್ಫ್ಲುಯೆನ್ಸ್ ಆಗ್ತವೆ. ಅಂದರೆ ನಿಮಗೆ ಮದುವೆ ಆಗಬೇಕು, ಬಟ್ ಅಲ್ಲಿ ಎಲ್ಲೊಂದು ಕಡೆ ಅವನ ಕಾರ್ಯಕ್ಷೇತ್ರ ಸರಿ ಇಲ್ಲ, ಅವಳ ಕಾರ್ಯಕ್ಷೇತ್ರ ಸರಿ ಇಲ್ಲ, ಕಾರ್ಯಕ್ಷೇತ್ರ ಚೆನ್ನಾಗಿರಬೇಕಿತ್ತು ಅದು. ಅಂದರೆ ಕಾರ್ಯಕ್ಷೇತ್ರನೇ ಅಲ್ಲಿ ಇನ್ಫ್ಲುಯೆನ್ಸ್ ಆಗ್ತಾ ಉಂಟು ಓಕೆನಾ, ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ಇನ್ಫ್ಲುಯೆನ್ಸ್ ಆಗ್ತಾ ಇರ್ತವೆ. ಇದನ್ನು ಕೂಡ ನೋಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಉಂಟು ಅಂತ ಹೇಳಿದೆ. ಇನ್ನೇನಾಗುತ್ತೆ ಕರ್ಕಟಕ ರಾಶಿ ಕರ್ಕಟಕ ಲಗ್ನಕ್ಕೆ, ಆನಂತರ ಉಳಿದ ರಾಶಿಗಳು ಹೇಗಪ್ಪ ಕೆಲಸ ಮಾಡ್ತವೆ ಖಂಡಿತ ಅದರ ಬಗ್ಗೆ ನಿಮಗೆ ವಿವರಣೆಯನ್ನು ಕೊಟ್ಟೇ ಕೊಡ್ತೀನಿ ನಾನು. ಬಟ್ ಈಗ ಸಮಯ ಮೀರ್ತಾ ಉಂಟು, ಏನು ಮಾಡೋಕ್ಕಾಗಲ್ಲ. ಆದಿತ್ಯವಾರ ಮತ್ತು ಮಂಗಳವಾರ ದಿವಸ ಮನೆಯಲ್ಲಿರ್ತೀನಿ, ಜಾತಕವನ್ನು ತಂದು ತೋರಿಸ್ಬೋದು ಅಂತ ಹೇಳ್ತೇನೆ. ಈಗೇನು ಮಾಡೋಣ, ಸಂಖ್ಯಾ ಜ್ಯೋತಿಷ ನೇರ ಪ್ರಸಾರದ ಕಾರ್ಯಕ್ರಮ ಇಲ್ಲಿಗೆ ಮುಗಿಸಿದ್ದೇನೆ. ವೀಕ್ಷಕರೇ, ಇನ್ನೇನಿದ್ರು ನನ್ನ ಮತ್ತೆ ನಿಮ್ಮ ಭೇಟಿ ನಾಳೆ ಬೆಳಿಗ್ಗೆ 9 ಗಂಟೆಗೆ ಅಂತ ಹೇಳ್ತಾ ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ತಾವೆಲ್ಲರೂ ನೋಡ್ತಾ ಇರಿ ದೈಜಿಬೆಲ್ 24/7. ಅಲ್ಲಿವರೆಗೂ ಎಲ್ಲರಿಗೂ ಸಲಾಂ, ನಮಸ್ತೆ.